ನೋಡ್ಲಿ ಸರ್ ಬೆಂಗಳೂರಿನಿಂದ ಬಂದಿದ್ದೀನಿ ವಿಡಿಯೋ ಮಾಡೋಕ್ಕೆ ಒಂದು ವೇಡಿ ಪ್ರೈಸ್ ಹೇಳಿ ಸರ್ ನಿಮ್ಮ ಕಸ್ಟಮರ್ ಬಂದ್ರೆ ಮಾಡಿ ಕೊಡುವ ಸರ್ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ ಸರ್ ಒಂದೊಂದು ಪ್ರೈಸ್ ಹೇಳಿ ಸರ್ ವಿಡಿಯೋ ಸರ್ 440 ಗೆ ಮಾಡಿ ಕೊಡ್ತೇನೆ 4 ಲಕ್ಷದ 40000 ಅದಲ್ಲೂ ಕಡಿಮೆ ಮಾಡಿ ಕೊಡ್ತೀರಾ ಬರ್ಲಿ ಸರ್ ಮಾಡಿ ಕೊಡುವ ಸರ್ 220000 ಹೇಳ್ತೀವಿ 2 ಲಕ್ಷದ 20000 ನಾ ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ನಿಮಗೆ 495 ಗೆ ಕೊಡುವ ಸರ್ ನಾವು ಗಾಡಿ ಎಲ್ಲಾ ಕ್ಲೀನ್ ಗಾಡಿನೇ ಮಾಡೆಲ್ ಗಾಡಿನೇ ತೆಗೆಯೋದು ಮಂಗಳೂರು ಜಂಕ್ಷನ್ ಇಂದ 9 ಕಿಲೋಮೀಟರ್ ಇದೆ ಸರ್ ಪ್ರೈಸ್ ಹೇಳಿ ಸರ್ ಈ ರೇಟ್ ಗೆ ಹಾಕಬಹುದು ನೀವು ಇಷ್ಟು ಕೇಳ್ತಿದಿರ ಅಂತ ಹೇಳಿ ಒಂದು 13 ಲಕ್ಷಕ್ಕೆ ಮಾಡಿ ಕೊಡುವ ಸರ್ ಇದು 13 ಲಕ್ಷನಾ 13 ಸರ್ 15 ಲಕ್ಷಕ್ಕೆ ಫೈನಲ್ ಮಾಡಿ ಕೊಡುವ ಸರ್ 15 ಲಕ್ಷಕ್ಕೆ ಫೈನಲ್ ಒಂದು ಪ್ರೈಸ್ ಹೇಳಿಬಿಡಿ ಸರ್ ಫೈನಲ್ ಅಂತ ಸರ್ ಫೈನಲ್ ನಿಮಗೆ 15 70 ಗೆ ಮಾಡಿ ಕೊಡುವ ಸರ್ 15 ಲಕ್ಷದ 70000 ದೊಡ್ಡ ಲಾರಿ ಎಷ್ಟು ಸರ್ ಪ್ರೈಸ್ ಸರ್ 18 ವರೆ ಹೇಳ್ತೀವಿ ಹಾ 18 ಲಕ್ಷ ಹೇಳ್ತೀವಿ ಸರ್ ಹಾ ಫೈನಲ್ ಅಂತ 17 ವರೆಗೆ ಮಾಡಿ ಕೊಡುವ ಸರ್ ಒಂದು ಬೆಂಗಳೂರಲ್ಲೂ ಆಫೀಸ್ ಇದೆ ಅಂದ್ರೆ ನಿಮಗೆ 23 ಲಕ್ಷಕ್ಕೆ ಮಾಡಿ ಕೊಡುವ ಸರ್ 23 ಲಕ್ಷಕ್ಕೆಲ್ಲ ಮುಗಿಸ್ಕೊಡ್ತೀರಾ ಸರ್ ಇದನ್ನ 14 ಲಕ್ಷ 50000 ಹೇಳ್ತೀವಿ ಸರ್ 14 ಲಕ್ಷದ 50000 370 ನಾನು ಫೈನಲ್ ಆಲ್ಮೋಸ್ಟ್ ನಿಮಗೆ ಫೈನಲ್ ಹೇಳಿದೆ ಸರ್ ಒಂದು ಪ್ರೈಸ್ ಹೇಳಿ ಸರ್ ಅದನ್ನ ಬಿಟ್ಟು 370 ಗೆನೇ ಮಾಡಿ ಕೊಡುವ ಸರ್ ಫೈನಲ್ 5 ಲಕ್ಷ ಫೈನಲ್ ಒಂದು ಪ್ರೈಸ್ ಹೇಳಿಬಿಡಿ ಸರ್ ಸರ್ ಒಂದು 470 ಗೆ ಮಾಡಿ ಕೊಡುವ ಸರ್ 4 ಲಕ್ಷದ 70000 ನಾ ಹೌದು 450 ಗೆ ಮಾಡಿ ಕೊಡುವ ಸರ್ 4 ಓವರ್ ಲಕ್ಷಕ್ಕೆಲ್ಲ ಫೈನಲ್ ಟು ಫೈನಲ್ ಮುಗಿಸ್ಕೊಡ್ತೀರಾ ಟಾಟಾ ಯೋದನಾ ಟಾಟಾ ಯೋದ ಸರ್ ಗಾಡಿ ನೋಡ್ಲಿ ನಾನು ಎಲ್ಲಾ ಗಾಡಿಗಳನ್ನು ಬಂದು ಕೂತ್ಕೊಂಡು ಮಾತನಾಡ್ಲಿ ಏನಾದ್ರು ಸ್ವಲ್ಪ ಹೆಚ್ಚಿಗೆ ಮಾಡಿಸೋದಾದ್ರೆ ಮಾಡಿಸ್ಕೊಡುವ ಸರ್ ಏನಿಲ್ಲ ಅಂದ್ರೆ ಒಂದು 325 ಗೆ ಮಾಡಿ ಕೊಡುವ ಸರ್ 3 ಲಕ್ಷದ 25000 ಕ್ಕೆ ಬಡಾ ದೋಸ್ತೋ ಬಡಾ ದೋಸ್ತೋ ಮಾಡ್ಲ 20 ಮಾಡ್ಲ ಸರ್ 2020 ಮಾಡಲ್ಲ ಚಾಲೆಂಜಿಂಗ್ ಪ್ರೈಸ್ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ ಎಫ್ಸಿ ಕೂಡ ಫ್ರೆಶ್ ಬರುತ್ತೆ ಸರ್ ಚಾಲೆಂಜಿಂಗ್ ಪ್ರೈಸ್ ಅಂದ್ರೆ ಒಂದು 720 ಗೆ ಮಾಡಿ ಕೊಡುವ ಸರ್ ಒಂದು 350 ಗೆ ಮಾಡಿ ಕೊಡುವ ಸರ್ 3.5 ಲಕ್ಷನಾ 3.5 ಲಕ್ಷಕ್ಕೆ 2019 ಮಾಡೆಲ್ ಎಸ್ ಎಕ್ಸೆಲ್ ಕೊಡ್ತಾ ಇದ್ದೀರಾ ಹೌದು ಸರ್ 7 ಲಕ್ಷ ಗೆ ಮಾಡಿ ಕೊಡುವ ಸರ್ ಅದರೊಳಗಡೆ ಏನು ಆಗಲ್ವಾ ನೋಡುವ ನಿಮ್ಮ ಕಡೆಯಿಂದ ಬಂದ್ರೆ ಒಂದು 5000 ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಸಿ ಕೊಡು ಸರ್ ಬಂದ್ರೆ ಏನು ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ನಿಮ್ಮ ಕಡೆಯಿಂದ ಬಂದ್ರೆ ನೋಡುವ ಸರ್ फ्रेंड्स एल्लरिगू नमस्कार एल्लरू हेगिदीरा एल्लरू चेन्नागिदीरा अन्कोतीनी अंड नानंतू सूपर आगिदीनी इन्नोंदु सूपर आगिरो वीडियो जोते इवत नानु निमगे वाइड रेंज आफ् कलेक्शन कमर्शियल वेहिकल्स तोरिस्ता इदीनी यारू कूड इष्टु गाडिगळन्न तोरिसिरल्ल अष्टु गाडिगळु इदे इवत्तु अंड नानु इवत्तु एल्लि बंदिदीनी अंद्रे नम्म मंगळूरिगे बंदिदीनी मंगळूरिनल्लि बैकंपाडे अंत निमगे बस स्टैंड सिगुत्ते 5 मिनिट्स वाकेबल डिस्टेंस नल्ले कर्नाटक मोटर्स डाट को अवंत इवंत यूजेड कमर्शियल वेहिकल्स यूज बंदी आलमोस्ट इला रीतिया कमर्शियल वेहिकलसू लारी टिप्पर मत अपे गाड़ी मत बोलेरो पिकअप तुम कलेक्शन इवतु अंड नम जो इवतु शोरूम सिरा सर जॉन आगे बनी और चाहे वेलकम सर नमस्कार नम चल के नमस्ते सर सो सुमार दिन केल्ता निम्न वीडियो अंत कोने वीडियो मातावी सो ऐनपड़ती निम्न शोरूम बैठे सर मोदी नानूलू नम शोरूम कड़ी नमस्कार इष्टपड़ते सर नम शोरूम बंदू हद्नेट वर्ष रनिंग सर ना इस शोरूम वर्ष आयु सर वर्ष आगे वर्ष आगे सर सो फील्ड वर्ष सर सर फील्ड नद्नेट वर्ष सर हद्नेट वर्ष वर्ष सो एवर हर जेन्युइन गाड़ी अंड प्राइसिंग वैस तुम्बा चेन्नागिरुत्ते प्राइसिंग वैस अंड सर्टिफाइड वेहिकल्स अल्वा सर सर्टिफाइड वेहिकल सर ना एक्सीडेंट वेहिकल आर वेहिकल पर्चेज सर हाउ अंड इन खुशी विचार ऐन इवर ब्रांच बैंगलूरलू है बट अल स्वल्प स्टाक कड़मे अद्रे नान मंगलूर के बंद वीडियो मातावतु अंड वाइड रेंज आफ् कलेक्शन ट्रैक्टर थ्री वीलर फोर वीलर 16 वील वर्गू गाड़ी बनी एला गाड़ी डीटेल्स तक फ्रेंड्स फस्ट नहीं नोड़ताबू स्वराज एन ट्रैक्टर तोरस्ता डीटेल्स हेल्ती सर इतना सर स्वराज डीटेल्स बंद 2021 मॉडल 22 रजिस्ट्रेशन डॉक्यूमेंट सीसी कंडीशन को इंश्योरेंस फ्रेश बरते एफसी 15 वर्ष इरुत्ते इदु एफसी 15 वर्ष वरेगू बरुत्ते 15 वर्ष बरुत्ते ओके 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 इदु अंड इदु हार्स पवर अल्ल सर इदु हार्स पवर बंदिट्टु 25 HP 25 HP हार्स पवर प्राइसिंग प्राइसिंग नावु इदक्के 510 हेळ्तेवि सर 5 लक्ष 10000 10000 फाइनल अंद्रे फाइनल अंद्रे निमगे 495 कोडुव सर
495,000 ಮುಗಿಸ್ಕೊಡ್ತೀರಾ? ಹೌದು ಸರ್. ಎಷ್ಟನೇ ಮಾಡೆಲ್ ಸರ್ ಇದು? ಇದು 21 ಮಾಡೆಲ್, 22 ರಿಜಿಸ್ಟ್ರೇಷನ್. ಓಕೆ ಓಕೆ ಓಕೆ. 21 ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ, 22 ನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಅಂಡ್ ಓನರ್ಶಿಪ್ ಸಿಂಗಲ್ ಓನರ್? ಸಿಂಗಲ್ ಓನರ್ ಸರ್. ಓಕೆ ಓಕೆ ಓಕೆ. ಅಂಡ್ ನೆಕ್ಸ್ಟ್ ಈ ಕಡೆ ಅಪ್ಪೆ ಗಾಡಿಗಳಿದೆ, ಇದು ಯಾವ ಸರ್ ಮಾಡೆಲ್? ಸರ್ ಇದು ಮಾಡೆಲ್ ಬಂದ್ಬಿಟ್ಟು 2021 ಮಾಡೆಲ್. ಓಕೆ. ಇದನ್ನು ಸಿಂಗಲ್ ಓನರ್. ಡಾಕ್ಯುಮೆಂಟ್ ಸಿಸಿ ಕಂಡೀಷನ್. ನಮ್ದು ಆಲ್ಮೋಸ್ಟ್ ಎಲ್ಲಾ ಗಾಡಿಗೂ ಸಿಸಿ ಕಂಡೀಷನ್ ಕೊಡ್ತೇವೆ. ಓಕೆ. ಸೊ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಒಳಗಡೆ ಎಲ್ಲ ನಿಮ್ಗೆ. ಇದು ಕ್ಲೀನ್ ಆಗಿದೆ, ರೀಸೆಂಟ್ ಮಾಡೆಲ್ ಎಲ್ಲ. ನಾವು ಗಾಡಿ ಎಲ್ಲ ಕ್ಲೀನ್ ಗಾಡಿನೇ, ಮಾಡೆಲ್ ಗಾಡಿನೇ ತೆಗೆಯೋದು. ಸೊ ಮಾಡೆಲ್ ಎಷ್ಟನೇ ತಂದ್ರಿ ಸರ್ ಇದು? ಇದು 21 ಮಾಡೆಲ್ ಸರ್. 21 ಮಾಡೆಲ್ ವೆಹಿಕಲ್, ಸಿಂಗಲ್ ಓನರ್ ಗಾಡಿ. ಸಿಂಗಲ್ ಓನರ್ ಗಾಡಿ. ಎಷ್ಟು ಡ್ರೈವನ್ ಆಗಿದೆ? ಡ್ರೈವನ್ ಬಂದ್ಬಿಟ್ಟು ಇದು 53,000 ರನ್ನಿಂಗ್ ಆಗಿದೆ. 53,000 ಡ್ರೈವನ್ ಆಗಿದೆ. ನೋಡೋದಕ್ಕಂತೂ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ ಗಾಡಿ. ಪ್ರೈಸಿಂಗ್ ಏನ್ ಹೇಳ್ತಾ ಇದ್ರ ಸರ್? ಇದಕ್ಕೆ 2,20,000 ಹೇಳ್ತೇವೆ. 2,20,000 ಫೈನಲ್ ಅಂದ್ರೆ? ಫೈನಲ್ ಅಂದ್ರೆ ರೌಂಡ್ ಫಿಗರ್ ಮಾಡಿದ್ರು. ಬೆಸ್ಟ್ ಪ್ರೈಸ್ ಹೇಳ್ಬಿಡಿ ಸರ್. ಅದೇ ಒಂದು 2,00,000 ಕೊಟ್ಬಿಡುವ. 2,00,000 ಕೊಟ್ಬಿಡುವ. 2,00,000 ಮುಗಿಸ್ಕೊಡ್ತಾರಂತ ಈ ಡೀಲ್ ನು ಕೂಡ. ಅಂಡ್ ನೆಕ್ಸ್ಟ್ ಇನ್ನೊಂದು ಬೇರೆ ಕಲರ್ ಅಲ್ಲಿ ಇದೆ ನೋಡ್ತಾ ಇರ್ಬೋದು. ಇದೆಷ್ಟೇ ಮಾಡಲ್ ಸರ್? ಇದನ್ನು 2021 ಮಾಡಲ್, ಸಿಂಗಲ್ ಓನರ್ ಇದನ್ನು. ಆದ್ರೆ ಇದು ಎಲ್ಲೋ ಅಲ್ಲ ಸರ್, ಎಲ್ಲೋ ಅಲ್ಲ, ಬೇರೆ ತರ ಇದೆ. ಸ್ವಲ್ಪ ಸ್ವಲ್ಪ ಡಾರ್ಕ್ ಎಲ್ಲ ಬರುತ್ತೆ. ಡಾರ್ಕ್ ಎಲ್ಲ ಅದು ಲೈಟ್ ಎಲ್ಲ ಬರುತ್ತೆ, ಇದು ಡಾರ್ಕ್ ಎಲ್ಲ ಬರುತ್ತೆ. ಇದೆಷ್ಟು ಏನಾಗಿದೆ ಸರ್? ಇದು ಡ್ರಿವನ್ ಬಂದ್ಬಿಟ್ಟು 24,000 ಆಗಿರೋದು. 24,000 ಡ್ರಿವನ್ ಆಗಿದೆ ಇದು. ಅಷ್ಟೇ ನಿಮ್ಗೆ ಸೇಮ್ ಇಂಟೀರಿಯರ್ ಎಲ್ಲ ಸೇಮ್ ಬರುತ್ತೆ. ಸ್ವಲ್ಪ ಹಿಂದೆಗಡೆ ಲಗೇಜ್ ಸ್ಪೇಸ್ ಎಲ್ಲ ಜಾಸ್ತಿ ಇರೋಂಗಿದೆ. ಇದು ಜಾಸ್ತಿ ಇದೆ ಹಿಂಗಿದೆ. ಮತ್ತೆ ನಾವು ಆಲ್ಮೋಸ್ಟ್ ಗಾಡಿಗೆ ಲಗೇಜ್ ಗಿಗ್ಸ್ಗೆಲ್ಲ ಸ್ವಲ್ಪ ನೀಟ್ ಆಗಿ ಪೈಂಟಿಂಗ್ ಮಾಡಿದ್ರೆ ಇಡ್ತೇವೆ. ಓಕೆ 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 ಓಕೆ. ಸೊ ಪ್ರೈಸಿಂಗ್ ಸರ್ ಏನ್ ಹೇಳ್ತಾ ಇದೀರಾ? ಸೇಮ್ ಪ್ರೈಸ್ 220 ಹೇಳ್ತೇವೆ ಸರ್. 2,20,000 ಇದನ್ನು. ಕಡಿಮೆ ಓಡಿದೆ ಗಾಡಿ ಆಮೇಲೆ ಇದು. ಸೇಮ್ ರೇಟ್ ಎಲ್ಲಿಕ್ ಆಗುತ್ತೆ, ಜಾಸ್ತಿ ಎಲ್ಲಿಕ್ ಆಗಲ್ಲ. ಹೌದಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಆಗ್ಬೋದು ಸರ್? ಸೇಮ್ ರೇಟಿಂಗ್ ಮಾಡಿ ಕೊಡೋ. 2,00,000 ಕಣಿ ಇದು. 2,00,000 ಅದ್ರೊಳಗಡೆ ಏನಾಗಲ್ವಾ? ನೋಡುವ, ನಿಮ್ ಕಡೆ ಇಂದ ಬಂದ್ರೆ ಒಂದು 5,000 ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಸಿ ಕೊಡು ಸರ್. ಬಂದ್ರೆ ಏನೋ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ? ನಿಮ್ ಕಡೆಯಿಂದ ಬಂದ್ರೆ ನೋಡುವ ಸರ್. ಸರ್ ಆಮೇಲೆ ಲೋನ್ ಫೆಸಿಲಿಟಿ ಎಲ್ಲ ಸಿಗುತ್ತಾ? ಲೋನ್ ಫೆಸಿಲಿಟಿ ಮಾಡಿಕೊಡುವ ಸರ್. ಎಷ್ಟು ಕಟ್ಟಬೇಕಾಗುತ್ತೆ ಈ ಅಪ್ಪೆ ಗಾಡಿಗಳಿಗೆ? ಅಪ್ಪೆ ಗಾಡಿಗೆ ಅಂದ್ರೆ ಲೋನ್ ಎಲ್ಲ ಫೈನಾನ್ಸ್ ಅವ್ರು ಕೊಡಲ್ಲ, ಸ್ವಲ್ಪ ಡೌನ್ ಪೇಮೆಂಟ್ ಜಾಸ್ತಿ ಆಗ್ಲಿಕ್ಕೆ ಬರುತ್ತೆ. ಓಕೆ. ಮಿನಿಮಮ್ ಅಂದ್ರೂ ಒಂದು 70,000 ತನಕ ಆಗ್ಲಿಕ್ಕೆ ಬರುತ್ತೆ. 70,000 ಕಟ್ಟಿದ್ರೆ ಸಾಕು, ಮಿಕ್ಕಿದ ಡೌನ್ ಪೇಮೆಂಟ್ ಮಾಡ್ಕೊಡ್ತೀರಾ? ಲೋನ್ ಮಾಡಿಕೊಡ್ತೀವಿ. ಓಕೆ. ಮತ್ತೆ ನೆಕ್ಸ್ಟ್ ಟಾಟಾ ಇಂಟ್ರಾ V10 ಇದೆ ನೋಡ್ತಾ ಇರ್ಬೋದು. ಬಿಗಿನಿಂಗ್ ಲೆವೆಲ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು 2021 ಮಾಡೆಲ್. ಇದು ಆಲ್ರೆಡಿ ಸೋಲ್ಡ್ ಆಗಿದೆ, ಅಡ್ವಾನ್ಸ್ ಆಗಿದೆ ಸರ್. ಸೋಲ್ಡ್ ಆಗಿದೆಯಾ? ಸೋಲ್ಡ್ ಆಗಿದೆ, ಅಡ್ವಾನ್ಸ್ ಆಗಿದೆ. ಅಡ್ವಾನ್ಸ್ ಮಾಡ್ಬಿಟ್ಟಿದ್ದೀರಾ? ಸಿಗುತ್ತಾ ಸರ್ ಬೇಕು ಅಂದ್ರೆ ಬೇರೆ ಯಾವ್ದಾದ್ರು? ಬೇರೆ ಇದೆ ಸರ್, ನಮ್ ಸ್ಟಾಕ್ ಅಲ್ಲಿ ಇದೆ. ಹೌದಾ? ಓಕೆ. ಇನ್ನೊಂದು ಅಪ್ಪೆಗಳಿದೆ ನೋಡ್ತಾ ಇರ್ಬೋದು. ಇದೆಷ್ಟೇ ಮಾಡೆಲ್ ಸರ್? ಸರ್ ಇದು 2022 ಮಾಡೆಲ್. ಓಕೆ ಓಕೆ ಓಕೆ. 2022ನೇ ಮಾಡೆಲ್. ಟೈರ್ಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. 3,000 ಕಿಲೋಮೀಟರ್ ರನ್ ಆಗಿರೋದು. 3,000 ಅಷ್ಟೇನಾ? ಅಷ್ಟೇ ಸರ್. ಏನಕ್ಕೆ ಯೂಸ್ ಮಾಡ್ತಾ ಇದ್ರೆ ಸರ್ ಅವರು? ಸರ್ ಪ್ರಾಪರ್ ಆಗಿ ನಮ್ಗೆ ಗೊತ್ತಿರಲ್ಲ, ನಾವು ಕೇಳಲ್ಲ ಡೀಟೇಲ್ಸ್ ಆಗಿ. ಏನ್ ಯೂಸೇ ಆಗಿಲ್ಲ. 3,000 ಅಲ್ಲಿ ಏನ್ ನೋಡ್ತಾರ ಅಂದ್ರೆ ಏನ್ ನೋಡಿದೆ ಅಂತ ಹೇಳಿ ನೀವೇ ನೋಡಿ. ಸೀಟ್ ಕವರ್ ನಲ್ಲಿ ಇನ್ನ ರ್ಯಾಪ್ ತೆಗ್ದಿಲ್ಲ, ಅಷ್ಟು ಕವರ್ ನೀಟ್ ಆಗಿ ಮೇಂಟೈನ್ ಮಾಡವ್ರೆ. ಕವರ್ ಎಲ್ಲ ಹಾಗೆ ಇದೆ, ಬ್ರ್ಯಾಂಡ್ ನ್ಯೂ ಬ್ಯಾಟ್ರಿ ಇದೆ. ಮಾಡೆಲ್ ಸರ್ ಇದು? ಸರ್ ಇದು ಮಾಡೆಲ್ 2022 ಮಾಡೆಲ್ ಸರ್. 22 ಮಾಡೆಲ್? ಹೌದು. ಓಕೆ ಓಕೆ ಓಕೆ. ಬಾಡಿ ಎಲ್ಲ ಚೆನ್ನಾಗಿದೆ. ಪ್ರೈಸಿಂಗ್ ಏನ್ ಹೇಳ್ತಾ ಇದ್ರ ಸರ್? ಸರ್ ಇದಕ್ಕೆ 250 ಹೇಳ್ತಾ ಇದ್ದೇವೆ. 2,50,000. 2,50,000. ಇದು ಆಲ್ರೆಡಿ ಬುಕ್ಕಿಂಗ್ ಆಗಿದೆ. 230 ಬುಕ್ಕಿಂಗ್ ಆಗಿದೆಯಾ? ಬೇಕು ಅಂದ್ರೆ ಏನಾದ್ರು ಅರೇಂಜ್ ಮಾಡ್ಕೊಡ್ತೀರಾ ಸರ್? ನಮ್ಮ ಹತ್ರ ಇನ್ನೂ ಸ್ಟಾಕ್ ಇದೆ. ಹಿಂದ್ಗಡೆನೇ ಇನ್ನೊಂದು ಗಾಡಿ ಇದೆ, 2022 ಮಾಡೆಲ್. ಓಕೆ. ಸೊ ಇದು ಸೇಲ್ಗೆ ಇದೆ? ಇದು ಇದೆ ಸರ್. ಇದೆಷ್ಟೇ ಮಾಡೆಲ್ ಸರ್? 22 ಮಾಡೆಲ್ ಸರ್. ಓಕೆ ಓಕೆ. ಎಷ್ಟು ಏನಾಗಿದೆ ಇದು? ಇದು 12,000 ಡ್ರಿವನ್ ಆಗಿದೆ ಸರ್. 12,000 ಕಿಲೋಮೀಟರ್ ಡ್ರಿವನ್ ಆಗಿದೆ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ತುಂಬಾನೇ ಚೆನ್ನಾಗಿದೆ. K42 ರಿಜಿಸ್ಟರ್ ವೆಹಿಕಲ್. ಸಿಂಗಲ್ ಓನರ್ ಸರ್? ಸಿಂಗಲ್ ಓನರ್ ಸರ್. ಪ್ರೈಸಿಂಗು ಏನ್ ಹೇಳ್ತಾ ಇದ್ರ? ಸೇಮ್ ಪ್ರೈಸ್ ಸರ್, 250 ಹೇಳ್ತಾ ಇದ್ದೀವಿ ಸರ್. ಅದನ್ನ ಬಿಟ್ಟು ಹೇಳಿ ಸರ್ ಒಂದು ಪ್ರೈಸ್ ಸರ್. ಫೈನಲ್ ನಿಮ್ಗೋಸ್ಕರ ಆದ್ರೂ ಒಂದು 230 ಮಾಡಿ ಕೊಡೋ ಸರ್. 2,30,000. 2,30,000. ಓಕೆ ಓಕೆ ಓಕೆ. ಏನೋ ಹೆಚ್ಚು ಕಡಿಮೆ ಮಾಡ್ಕೊಡಿ ಸರ್, ಅದ್ರಲ್ಲೂ ನಮ್ಮ ವ್ಯೂವರ್ಸ್ ಬರ್ತಾರೆ. ನೋಡುವ ಸರ್, ನಿಮ್ಮ ವ್ಯೂವರ್ಸ್ ಬಂದ್ರೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸಿ ಕೊಡುವ ಸರ್. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್. ನೆಕ್ಸ್ಟ್ ನೋಡ್ತಾ ಇರ್ಬೋದು, ಒಂದು ಅಶೋಕ್ ಲೇಲ್ಯಾಂಡ್ ಇದೆ. ದೋಸ್ತ್ ಪ್ಲಸ್ ಅಲ್ವಾ ಸರ್ ಇದು? ದೋಸ್ತ್ ಪ್ಲಸ್ ಸರ್ ಇದು. ಇದು 2021 ಮಾಡೆಲ್ ಸರ್. ಓಕೆ. ಇದು ಕಿಲೋಮೀಟರ್ ರನ್ನಿಂಗು 53,000 ಸರ್. 53,000. ಹೌದು. 53,000 ಡ್ರಿವನ್ ಆಗಿದೆ. ಟೈರ್ಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಇಂಟೀರಿಯರ್ ವೈಸ್ ಎಲ್ಲ ಏನೇನು ಬರುತ್ತೆ ಸರ್ ಇದರಲ್ಲಿ? ಎಸಿ ಬರುತ್ತಾ ಸರ್? ಇದರಲ್ಲಿ ಎಸಿ ಏನಿಲ್ಲ ಸರ್. ಎಸಿ ಏನು ಬರಲ್ಲ? ಎಸಿ ಏನಿಲ್ಲ. ಓಕೆ. ಪವರ್ ಸ್ಟೇರಿಂಗು? ಪವರ್ ಸ್ಟೇರಿಂಗ್ ಬರುತ್ತೆ ಸರ್. ಅಂಡ್ ಲೆದರ್ ಸೀಟ್ ಅಪ್ಪಲ್ ಸರ್? ಎಲ್ಎಸ್ ಬಂದ್ರೆ ಪವರ್ ಸ್ಟೇರಿಂಗ್. ಇಎಸ್ ಬಂದ್ರೆ ವಾಟರ್ ಸ್ಟೇರಿಂಗ್. ಓಕೆ ಓಕೆ. ಆರ್ಎಲ್ಎಸ್ ಆ ಥರ ಎಲ್ಲ ಬಂದ್ರೆ ಪವರ್ ಸ್ಟೇರಿಂಗ್. ಓಕೆ ಓಕೆ. ಸೊ ಇದು ದೋಸ್ತ್ ಪ್ಲಸ್ ಅಂದ್ರೆ ಏನ್ ಸರ್? ಇದು ದೋಸ್ತ್ ಪ್ಲಸ್ ಅಂದ್ರೆ ದೋಸ್ತು ಖಾಲಿ ದೋಸ್ತ್ ಬರುತ್ತೆ, ಅದು 4 ಬೋಲ್ಟ್ ದೋಸ್ತ್. ಇದು 5 ಬೋಲ್ಟ್ ದೋಸ್ತ್. 5 ಬೋಲ್ಟ್. 5 ಬೋಲ್ಟ್. ಓಕೆ ಓಕೆ. ಇದ್ರಲ್ಲಿ 5 ಬೋಲ್ಟ್ ಬರುತ್ತೆ? 5 ಬೋಲ್ಟ್ ಬರುತ್ತೆ. ಟೈರ್ ಸ್ವಲ್ಪ ದೊಡ್ಡದು ಬರುತ್ತೆ ಇದ್ರಲ್ಲಿ.
ಸೊ ಗಾಡಿದು ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ ಈವನ್ ಸ್ಕ್ರಾಚಸ್ ಕೂಡ ಇಲ್ಲ ಗಾಡಿನಲ್ಲಿ ಅಷ್ಟು ನೀಟಾಗಿ ಮೇಂಟೈನ್ ಮಾಡವರ ಓನರ್ಶಿಪ್ ಎಲ್ಲ ಸರ್ ಇದು ಸಿಂಗಲ್ ಓನರ್ ಸರ್ ಸಿಂಗಲ್ ಓನರ್ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಪ್ರೈಸಿಂಗ್ ಇದಕ್ಕೆ 720 ಹೇಳ್ತೀವಿ ಸರ್ 7 ಲಕ್ಷದ 20000 ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ಒಂದು 7 ಲಕ್ಷಕ್ಕೆ ಮಾಡಿ ಕೊಡೋ ಸರ್ 7 ಲಕ್ಷನಾ 7 ಲಕ್ಷ 2021 ಮಾಡಲ 21 ಮಾಡ್ಲ ಸರ್ ಓಕೆ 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 7 ಲಕ್ಷಕ್ಕೆಲ್ಲ ಮಾಡಿಸ್ ಕೊಡ್ತೀರಾ ಫೈನಲ್ ಅಂದ್ರೆ ಫೈನಲ್ ಅದರಲ್ಲಿ ಹೆಚ್ಚು ಕಡಿಮೆ ಮಾಡಿ ಕೊಡಿ ಸರ್ ಬರ್ತಾರೆ ಸರ್ ಇನ್ಶೂರೆನ್ಸ್ ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ ಓಕೆ ಸಿಸಿ ಕಂಡೀಷನ್ ಗಾಡಿ ಕೊಡ್ತೀವಿ ಸೋ 1 ವರ್ಷ ಎಫ್ಸಿ ರನ್ನಿಂಗ್ ಇರುತ್ತಲ್ಲ 2 ವರ್ಷ ಬರುತ್ತೆ 2 ವರ್ಷ ಬರುತ್ತೆ ಓಕೆ ಓಕೆ ಫಸ್ಟ್ ಎಲ್ಲ 1 ಇಯರ್ ಬರ್ತಾ ಇತ್ತು ಇಲ್ಲ ಕಮರ್ಷಿಯಲ್ ಗಾಡಿಗೆ ಎಲ್ಲದಕ್ಕೂ ಹೊಸ ಗಾಡಿಗೆ 10 ವರ್ಷ ತನಕ 2 ವರ್ಷ ಬರುತ್ತೆ ನಂತರ ವರ್ಷ ವರ್ಷ ಬರುತ್ತೆ ಓಕೆ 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 ಮತ್ತೆ ನೆಕ್ಸ್ಟ್ ಮಹೀಂದ್ರಾ ಬೊಲೆರೋ ಪಿಕಪ್ ಇದೆ ಇದೆಷ್ಟು ಮಾಡೆಲ್ ಸರ್ ಸರ್ ಇದು 2020 ಮಾಡೆಲ್ ಸರ್ ಹಾ ಹಾ ಇದು ಆಲ್ರೆಡಿ ಬುಕಿಂಗ್ ಆಗಿದೆ ಸರ್ ಬುಕಿಂಗ್ ಆಗಿದ್ಯಾ ಬುಕಿಂಗ್ ಆಗಿದೆ ಬೇರೆ ದಿದ್ಯಾ ಸರ್ ಸ್ಟಾಕ್ ಬೊಲೆರೋ ಇಲ್ಲ ಸರ್ ಇಲ್ಲ ಒಂದೇ ಸ್ಟಾಕ್ ಇರೋದು ಅರೇಂಜ್ ಮಾಡಿ ಕೊಡ್ತೀರಲ್ಲ ಮಾಡಿ ಕೊಡೋ ಸರ್ ಮಾಡಿ ಕೊಡ್ತೀರಾ ಓಕೆ ಓಕೆ ಮತ್ತೆ ಇನ್ನೊಂದು ಟಾಟಾ ಇಂಟ್ರಾ V10 ಇದೆ ಆಚೆಗಡೆ ಸೇಲ್ ಆಗಿತ್ತು ಇನ್ನೊಂದು ಇದೆ ನೋಡಿ ಇಲ್ಲಿ ಸೇಲ್ ಗೆ ಇದೆಷ್ಟು ಮಾಡೆಲ್ ಸರ್ ಇದು 2019 ಮಾಡೆಲ್ ಸರ್ 2019 ಮಾಡೆಲ್ ಎಷ್ಟು ರಿವನ್ ಆಗಿದೆ ಇದು ನಿಮಗೆ 72000 ರಿವನ್ ಆಗಿದೆ ಸರ್ 72000 ಕಿಲೋಮೀಟರ್ಸ್ ರಿವನ್ ಆಗಿದೆ ಓನರ್ಶಿಪ್ ಅಲ್ಲ ಸಿಂಗಲ್ ಓನರ್ ಸರ್ ಸಿಂಗಲ್ ಓನರ್ ಗಾಡಿ ಇನ್ಶೂರೆನ್ಸ್ ಎಲ್ಲಾ ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ ಸರ್ 460 ಹೇಳ್ತೀವಿ ಸರ್ ಈ ಗಾಡಿಗೆ 4,60,000 ಹೌದು ಓಕೆ ಓಕೆ ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ವೀಕ್ಷಕರೇ ನೋಡ್ತಾ ಇರಬಹುದು ಟಾಟಾ ಇಂಟ್ರಾ V10 ಅಂದ್ರೆ ನಿಮಗೆ ಸ್ಟಾರ್ಟಿಂಗ್ ಲೆವೆಲ್ ವೆಹಿಕಲ್ ಅಂತಾನೆ ಹೇಳಬಹುದು ಸೋ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್ ಅದೇ 460 ಹೇಳ್ತೀವಿ ಸರ್ 4,60,000 ಅದ್ ಬಿಟ್ಟು ಹೇಳಿ ಸರ್ ಒಂದು ಪ್ರೈಸ್ ಸರ್ ಮಾಡಿ ಕೊಡುವ ಗಾಡಿ ಬಂದು ನೋಡ್ಲಿ ಸರ್ ಬೆಂಗಳೂರಿಂದ ಬಂದಿದ್ದೀನಿ ವಿಡಿಯೋ ಮಾಡೋಕೆ ಒಂದು ವಿಡಿಯೋ ಪ್ರೈಸ್ ಹೇಳಿ ಸರ್ ನಿಮ್ಮ ಕಸ್ಟಮರ್ ಬಂದ್ರೆ ಮಾಡಿ ಕೊಡುವ ಸರ್ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ ಸರ್ ಒಂದೊಂದು ಪ್ರೈಸ್ ಹೇಳಿ ಸರ್ ವಿಡಿಯೋ ಸರ್ ಒಂದು 440 ಮಾಡಿ ಕೊಡ್ತೇನೆ 4,40,000 ಅದರಲ್ಲೂ ಕಡಿಮೆ ಮಾಡಿ ಕೊಡ್ತೀರಾ ಬರ್ಲಿ ಸರ್ ಮಾಡಿ ಕೊಡುವ ಸರ್ ಬನ್ನಿ ವೀಕ್ಷಕರೇ ಅದೇನಿದೆ ಬೆಸ್ಟ್ ಪ್ರೈಸ್ ಮಾಡಿಸ್ ಕೊಡ್ತಾರೆ ಮತ್ತೆ ಗಾಡಿಗಳ ಮೈಲೇಜ್ ಎಲ್ಲ ಹೆಂಗ್ ಕೊಡ್ಬೋ ಸರ್ ನಿಮಗೆ 16 ತನಕ ಕೊಡ್ತೆ ಸರ್ 16 ತನಕ ಬರುತ್ತೆ ಡೀಸೆಲ್ ಇಂಜಿನ್ ಅಲ್ವಾ ಡೀಸೆಲ್ ಇಂಜಿನ್ ಓಕೆ ಓಕೆ 800 ಸಿಸಿ ಇಂಜಿನ್ ಇದು ಡೀಸೆಲ್ ಇಂಜಿನ್ ಓಕೆ ಅಣ್ಣಿವೇನ ಹೇಳಕ್ ಬರ್ತಿದ್ರಲ್ಲ ಸರ್ ಇದರಲ್ಲಿ 4 ಟೈಪ್ ಬರುತ್ತೆ ಗಾಡಿ V10 V20 V30 V50 ಹೌದು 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 4 ಟೈಪ್ ಬರುತ್ತೆ ಸೋ ಇದು V10 ಅಲ್ವಾ ಸರ್ V10 ಸರ್ ಇದು ಸರ್ ಇದು V10 ಅದು V10 ಓಕೆ ಓಕೆ ಇದರ ಡೀಟೇಲ್ಸ್ ಹೇಳ್ತೀರಾ ಸರ್ ಇದು 2020 ಮಾಡೆಲ್ ಹಾ ಹಾ ಇದು ರಿಜಿಸ್ಟ್ರೇಷನ್ ಆಗಿಲ್ಲ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೇವೆ ಓಕೆ ಮತ್ತೆ ನಿಮಗೆ ಸರ್ವಿಸ್ ಬೇಕಾದ್ರೆ ಸರ್ವಿಸೂನು ಮಾಡಿ ಕೊಡ್ತೇವೆ ಇದು ನಮ್ಮ ರೇಟ್ ಮೇಲೆ ಡಿಪೆಂಡ್ ಟೈರ್ ಬೇಕಾದ್ರೆ ಟೈರ್ ಹಾಕಿ ಕೊಡ್ತೇವೆ ಸತ್ತು ಹೌದಾ ಅದು ಬಂದ್ಬಿಟ್ಟು ನಿಮಗೆ ರೇಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಸರ್ ಇದಕ್ಕೆ ಆಸ್ ಇಟ್ ಇಸ್ ಕಂಡೀಷನ್ ಅಂದ್ರೆ ಆಸ್ ಇಟ್ ಇಸ್ ಕಂಡೀಷನ್ 490 ಹೇಳ್ತೀವಿ ಸರ್ 490000 ಆಸ್ ಇಟ್ ಇಸ್ ಕಂಡೀಷನ್ ಅಂದ್ರೆ ಓಕೆ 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 ಅದರ ಮೇಲೆ ನಿಮಗೆ ಏನಾದರೂ ಚೇಂಜಸ್ ಮಾಡಿ ಕೊಡಬೇಕು ಅಂದ್ರೆ ಎಕ್ಸ್ಟ್ರಾ ಆಗುತ್ತೆ ವೀಕ್ಷಕರೇ ಅಂಡ್ ಇದು ರಿಜಿಸ್ಟ್ರೇಷನ್ ಕೂಡ ಆಗಿಲ್ಲ ಆಗಿಲ್ಲ ಹಾ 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 ಇವಾಗ ಮಾಡಿದ್ರೆ ಫ್ರೆಶ್ ರಿಜಿಸ್ಟ್ರೇಷನ್ ಆಗುತ್ತೆ ಫ್ರೆಶ್ ರಿಜಿಸ್ಟ್ರೇಷನ್ ಮಾಡಿ ಕೊಡು ಓಕೆ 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 490 ನೆಗೋಷಿಯಬಲ್ ಆಗುತ್ತಲ್ಲ ಸರ್ ನೆಗೋಷಿಯಬಲ್ ಸರ್ ಓಕೆ ನೆಗೋಷಿಯಬಲ್ ಇರುತ್ತೆ ವೀಕ್ಷಕರೇ ಪ್ರೈಸಿಂಗ್ ವೈಸ್ ಅದೇ ಫ್ರೆಂಡ್ಸ್ ನೆಕ್ಸ್ಟ್ ನೋಡ್ತಾ ಇರಬಹುದು ಟಾಟಾ ಗಾಡಿನಲ್ಲಿ ಟಾಟಾ ಎಸ್ ಎಕ್ಸೆಲ್ ಇದೆ ಇದರ ಡೀಟೇಲ್ಸ್ ಹೇಳಿ ಸರ್ ಸರ್ ಇದು 2019 ಮಾಡೆಲ್ 2019 ಮಾಡೆಲ್ ಓಕೆ ಇನ್ಶೂರೆನ್ಸ್ ಎಫ್ಸಿ ಎರಡೂನು ಫ್ರೆಶ್ ಬರುತ್ತೆ ಹಾ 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 ಇದು ಬಂದ್ಬಿಟ್ಟು ಡ್ರೈವಿಂಗ್ ಕಿಲೋಮೀಟರ್ 83000 ರನ್ನಿಂಗ್ ಆಗಿದೆ 83000 ಕಿಲೋಮೀಟರ್ಸ್ ಡ್ರೈವನ್ ಆಗಿದೆ ಓನರ್ಶಿಪ್ ಅಲ್ಲ ಸರ್ ಸಿಂಗಲ್ ಓನರ್ ಸರ್ ಸಿಂಗಲ್ ಓನರ್ ಗಾಡಿ ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ K35 ರಿಜಿಸ್ಟ್ರೇಷನ್ ವೆಹಿಕಲ್ ಬರುತ್ತೆ ನೋಡ್ತಾ ಇರಬಹುದು ಹೇಗಿದೆ ಅಂತ ತುಂಬಾನೇ ನೀಟ್ ಆಗಿ ಮೇಂಟೈನ್ ಮಾಡೋರೆ ಗಾಡಿನ ಸಿಂಗಲ್ ಓನರ್ ಗಾಡಿ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್ ಸರ್ ಇದಕ್ಕೆ ಪ್ರೈಸಿಂಗ್ 370 ಹೇಳ್ತೀವಿ ಸರ್ 370000 ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ಒಂದು 350 ಗೆ ಮಾಡಿ ಕೊಡೋ ಸರ್ 3,5 ಲಕ್ಷಕ್ಕೆ 2019 ಮಾಡೆಲ್ ಎಸ್ ಎಕ್ಸೆಲ್ ಕೊಡ್ತಾ ಇದ್ದೀರಾ ಹೌದು ಸರ್ ಬೆಸ್ಟ್ ಪ್ರೈಸ್ ಬೆಸ್ಟ್ ಪ್ರೈಸ್ ಸರ್ ಬೇರೆ ಎಲ್ಲರೂ ಸಿಗುತ್ತಾ ಈ ಪ್ರೈಸಿಂಗ್ ಗೆ ಇಲ್ಲ ಸರ್ ನೀವು ಎಸಿ ಎಕ್ಸೆಲ್ ಎಲ್ಲಿ ಬೇಕಾದ ಚೆಕ್ ಮಾಡಿ ಇದು ಸ್ವಲ್ಪ ಡಿಮ್ಯಾಂಡ್ ಗಾಡಿ ಟಾಟಾ ಎಸಿ ಎಕ್ಸೆಲ್ ಲೇಲ್ಯಾಂಡ್ ಇದೆ ಇದು ಯಾವ್ದು ಸರ್ ಇದು ಇದನ್ನು ದೋಸ್ ಪ್ಲಸ್ ಸರ್ ಓಕೆ 2022 ಮಾಡೆಲ್ ಇದು ಕಿಲೋಮೀಟರ್ ಬಂದ್ಬಿಟ್ಟು 1,200,000 ರನ್ನಿಂಗ್ ಆಗಿದೆ 1,200,000 ಕಿಲೋಮೀಟರ್ ಡ್ರೈವನ್ ಆಗಿದೆ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ K07 ರಿಜಿಸ್ಟರ್ ವೆಹಿಕಲ್ ಇದು ಇದು ಪೆಟ್ರೋಲ್ ಡೀಸೆಲ್ ಸರ್ ಇದು ಡೀಸೆಲ್ ಸರ್ ಡೀಸೆಲ್ ಆಲ್ಮೋಸ್ಟ್ ಎಲ್ಲ ಕಮರ್ಷಿಯಲ್ ಗಾಡಿಗಳು ಡೀಸೆಲ್ ಬರೋದು ಮೈಲೇಜ್ ಎಲ್ಲ ಹೆಂಗ್ ಬರ್ಬೋದು ಸರ್ ಇದು ಮೈಲೇಜ್ ಎಲ್ಲ ನಿಮ್ಗೆ ಒಂದು 15 ಎಲ್ಲ ಬರುತ್ತೆ ಸರ್ ಅಂಡ್ ಇದು ಕೂಡ 5 ವೋಲ್ಟ್ ಅಲ್ವಾ ಸರ್ ಇದು ಕೂಡ 5 ವೋಲ್ಟ್ ಸರ್ ಹಾ ಹಾ ದೋಸ್ ಪ್ಲಸ್ ಆಗಿರೋದ್ರಿಂದ ಇದು ಕೂಡ 5 ವೋಲ್ಟ್ ಅಂದ್ರೆ ನಿಮ್ಗೆ ಬ್ರಾಡ್ ಟೈರ್ಸ್ ಎಲ್ಲ ಬರುತ್ತೆ ಗಾಡಿನಲ್ಲಿ ಅಂಡ್ ಮೈಲೇಜ್ ಚೆನ್ನಾಗಿ ಬರುತ್ತೆ ಪ್ರೈಸಿಂಗ್ ಎಲ್ಲ ಹೆಂಗಿದೆ ಸರ್ ಸರ್ ಇದಕ್ಕೆ 750 ಹೇಳ್ತೇವೆ ಸರ್ 7,50,000 ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ಒಂದು 730 ಗೆ ಮಾಡಿ ಕೊಡುವ ಸರ್ ಸರ್ ಅದು ಬಿಟ್ಟು ಹೇಳಿ ಸರ್ ಒಂದು ಪ್ರೈಸ್ ಸರ್ ನೀವು ಬನ್ನಿ ಗಾಡಿ ನೋಡಿ ನಮ್ಮ ಗಾಡಿ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ಏನು ಕಂಡೀಷನ್ ಏನಿದೆ ಅಂತೇಳಿ ನೀವು ಬಂದು ಗಾಡಿ ನೋಡಿ ಮತ್ತೆ ನೋಡುವ ಕುತ್ಕೊಂಡು ಏನಾದರೂ ಹೆಚ್ಚಿಗೆ ಮಾಡಿಸ್ಲಿಕ್ಕೆ ಆಗೋದಾದ್ರೆ ಮಾಡಿಸ್ಕೊಡುವ ಸರ್ ಹೌದಾ ಹೌದು ಮಾಡಲ ಸರ್ ಅಂದ್ರೆ ಇದು 22 ಮಾಡಲು ಸರ್ 2022ನೇ ಮಾಡಲ್ ಅಶೋಕ್ ಲೇಲ್ಯಾಂಡ್ ದೋಸ್ ಪ್ಲಸ್ಗೆ ಫೈನಲ್ ಟು ಫೈನಲ್ ಒಂದು ಪ್ರೈಸ್ ಹೇಳ್ತೀರಾ
ಸರ್ 7:30 ಹೇಳಿದೆ ಒಂದು 7:25 ಮಾಡಿ ಕೊಡುವ ಸರ್ 7,25,000 7,25,000 ಕ್ಕೆ ದೋಸೆ ಪ್ಲಸ್ ಸಿಗುತ್ತೆ ವೀಕ್ಷಕರೇ ಮತ್ತೆ ನೆಕ್ಸ್ಟ್ ಯಾವ ಸರ್ ತೋರಿಸ್ತಾ ಇದ್ದೀರಾ ನೆಕ್ಸ್ಟ್ ಬಂದ್ ಬಿಟ್ಟು ಇದು ಬಡಾ ದೋಸೆ ಸರ್ ಓಕೆ ಇದಕ್ಕಿಂತ ದೊಡ್ಡದು ಅದಕ್ಕಿಂತ ದೊಡ್ಡದು ಹಾ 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 ಇದೆಷ್ಟು ಮಾಡೆಲ್ ಸರ್ ಇದು 2020 ಮಾಡೆಲ್ ಸರ್ 2020ನೇ ಮಾಡಲ 20 ಮಾಡೆಲ್ ಓಕೆ ಎಷ್ಟು ರನ್ ಆಗಿದೆ ಸರ್ ಇದು ನಿಮಗೆ 119,000 ರನ್ನಿಂಗ್ ಆಗಿದೆ ಸರ್ 119,000 ಕಿಲೋಮೀಟರ್ ಡ್ರೈವನ್ ಆಗಿದೆ ತುಂಬಾ ದೊಡ್ಡದಾಗಿದೆಲ್ಲ ಸರ್ ಇದು ಇದು ಬಂದ್ ಬಿಟ್ಟು ನಿಮಗೆ ಬಡಾ ದೋಸ್ತ ಅಲ್ಲ ಸರ್ ದೊಡ್ಡದಾಗಿಯೇ ಬರುತ್ತೆ ಬಾಡಿ ಲೆಂತ್ನು ಜಾಸ್ತಿ ಬರುತ್ತೆ ಹಾ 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 ಲೋಡಿಂಗ್ ಎಲ್ಲ ಕೆಪಾಸಿಟಿನೂ ಜಾಸ್ತಿ ಇರುತ್ತೆ ಲೋಡಿಂಗ್ ಕೆಪಾಸಿಟಿ ಕೂಡ ಜಾಸ್ತಿ ಇರುತ್ತೆ ಸರ್ ಓಕೆ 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 ಇದು ಸರ್ ಮೈಲೇಜ್ ಎಲ್ಲ ಹೆಂಗ್ ಬರಬಹುದು ದೊಡ್ಡದಲ್ವಾ ಇದು ಇದು ನಿಮಗೆ ಒಂದು 12-13 ಎಲ್ಲ ಬರಬಹುದು ಸರ್ ಇದು ಜಾಸ್ತಿನೇ ಬರುತ್ತೆ ಮೈಲೇಜ್ ಪರವಾಗಿಲ್ಲ ಹಾ ಹಾ ಇದರಲ್ಲಿ ಪವರ್ ಸ್ಟೀರಿಂಗ್ ಬರುತ್ತಾ ಪವರ್ ಸ್ಟೀರಿಂಗ್ ಬರುತ್ತೆ ಸರ್ ಓಕೆ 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 ಪವರ್ ಸ್ಟೀರಿಂಗ್ ಬರುತ್ತೆ ಮುಂದಗಡೆನೆ 3 ಜನ ಕೂತ್ಕೋಬಹುದು ಆಲ್ಮೋಸ್ಟ್ ಡೀಸೆಲ್ ಇಂಜಿನ್ ವೆಹಿಕಲ್ ಪ್ರೈಸಿಂಗ್ ಸರ್ ಅದೇ 750 ಹೇಳ್ತೇವೆ ಸರ್ ಈ ಗಾಡಿಗೆ 7.5 ಲಕ್ಷನ 7.5 ಲಕ್ಷ ಸರ್ ಫೈನಲ್ ಅಂದ್ರೆ ಒಂದು ಪ್ರೈಸ್ ಹೇಳ್ತೀರಾ ಫೈನಲ್ ಅಂದ್ರೆ ಒಂದು 7:30 ಗೆನೇ ಮಾಡಿ ಕೊಡುವ ಸರ್ 7 ಲಕ್ಷದ 7,30,000 ಸರ್ ಫೈನಲ್ ಆ ಫೈನಲ್ ಸರ್ ಬಡಾ ದೋಸ್ತೋ ಮಾಡ್ಲೋ 20 ಮಾಡ್ಲ ಸರ್ 2020 ಮಾಡ್ಲ ಚಾಲೆಂಜಿಂಗ್ ಪ್ರೈಸ್ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ ಎಫ್ಸಿ ಕೂಡ ಫ್ರೆಶ್ ಬರುತ್ತೆ ಸರ್ ಓಕೆ ಮತ್ತೆ ಪ್ರೈಸಿಂಗ್ ಸರ್ ಚಾಲೆಂಜಿಂಗ್ ಇದೆಯಾ ಸರ್ ಚಾಲೆಂಜಿಂಗ್ ಪ್ರೈಸ್ ಅಂದ್ರೆ ಒಂದು 720 ಗೆ ಮಾಡಿ ಕೊಡುವ ಸರ್ 7,20,000 ಸಾವಿರಕ್ಕೆ ಓಕೆ ಕೇಳ್ದೆ ನೀವೇ ಕಡಿಮೆ ಮಾಡಿದಿರ ಸರ್ ಖುಷಿ ಆಯ್ತು ನೋಡ್ತಾ ಇರಬಹುದು ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಮತ್ತೆ ನೆಕ್ಸ್ಟ್ ಸರ್ ಯಾವ ತರಸ್ತಾ ಫ್ರೆಂಡ್ಸ್ ಬಡಾ ದೋಸ್ತ್ ನಲ್ಲೂ ಎರಡು ಆಪ್ಷನ್ ಇದೆ ನೋಡ್ತಾ ಇರಬಹುದು ಇನ್ನೊಂದು ಬಡಾ ದೋಸ್ತ್ ಇದೆ ಅಶೋಕ್ ಲೇಲ್ಯಾಂಡ್ ಇದೆಷ್ಟು ಮಾಡೆಲ್ ಸರ್ ಸರ್ ಇದು ಮಾಡೆಲ್ 2022 ಸರ್ 2022 ಮಾಡೆಲ್ ಎಷ್ಟು ರನ್ ಆಗಿದೆ ಸರ್ ಇದು 128,000 ರನ್ನಿಂಗ್ ಆಗಿದೆ ಸರ್ 128,000 ಕಿಲೋಮೀಟರ್ ಡ್ರೈವನ್ ಆಗಿದೆ ನೋಡ್ತಾ ಇರಬಹುದು ಬಾಡಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಸಿಂಗಲ್ ಓನರ್ ಸಿಂಗಲ್ ಓನರ್ ಸರ್ ಇದು ಕೂಡ ಸಿಂಗಲ್ ಓನರ್ ಗಾಡಿನೇ ಆಲ್ಮೋಸ್ಟ್ ನಿಮ್ಮ ಶೋರೂಮ್ ನಲ್ಲಿ ಎಲ್ಲ ಸಿಂಗಲ್ ಓನರ್ ಇದೆಯಲ್ಲ ಸರ್ ಹೇಗೆ ಅದು ಆಲ್ಮೋಸ್ಟ್ ನಿಮಗೆ 95% ಎಲ್ಲ ಸಿಂಗಲ್ ಓನರ್ ಸರ್ ಅದೇ ನೀವು ಚೂಸ್ ಮಾಡುವಾಗಲೇ ತಗೊಳ್ಳುವಾಗಲೇ ಅದರ ಕ್ರೈಟೀರಿಯಾ ಇಟ್ಕೊಂಡು ತಗೋ ಬರ್ತೀರಾ ಆ ತರ ಏನಿಲ್ಲ ಸರ್ ನಮ್ಗೆ ಸಿಗುದೆ ಜಾಸ್ತಿಯಾಗಿ ಸಿಂಗಲ್ ಓನರ್ ನಾವು ಯಾವ್ದು ಚೆನ್ನಾಗಿದೆಯೋ ಆ ಗಾಡಿ ತಗೋ ಬರೋದು ತಗೊಂಡು ಬರೋದು ಓಕೆ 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 ಸೊ ಪ್ರೈಸಿಂಗ್ ಸರ್ ಏನು ಹೇಳ್ತಾ ಇದ್ರೆ ಇದಕ್ಕೆ ಸರ್ ಇದಕ್ಕೆ 850 ಹೇಳ್ತಾ ಇದ್ದೇವೆ ಸರ್ 8.5 ಲಕ್ಷ ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ನಿಮ್ಗೊಂದು 820 ಮಾಡಿ ಕೊಡುವ ಸರ್ 8,20,000 ಬಡಾ ದೋಸ್ ಕೊಡ್ತಾ ಇದ್ದೀರಾ 2022 ಮಾಡೆಲ್ ವೆಹಿಕಲ್ ಒಂದು ವರ್ಷ ಹಳೆ ಗಾಡಿ ಒಂದು ವರ್ಷ ಹಳೆ ಗಾಡಿ ಇನ್ಶೂರೆನ್ಸ್ ರನ್ನಿಂಗ್ ಇದೆ ಎಫ್ಸಿನು ರನ್ನಿಂಗ್ ಇದೆ ಇದರಲ್ಲಿ ಓಕೆ ಓಕೆ ಹಾಗಿಲ್ಲ ಅಂದ್ರೂ ಒಂದು ಇಯರ್ ಇಲ್ಲ ಅಂದ್ರೂ ಫ್ರೆಶ್ ಮಾಡಿನೇ ಕೊಡ್ತೇವೆ ರನ್ನಿಂಗ್ ಕಂಡೀಷನ್ ಸರ್ ಮತ್ತೆ ನೆಕ್ಸ್ಟ್ ಇನ್ನೊಂದು ಟಾಟಾ ಎಸ್ ಇದೆ ಇದೆಷ್ಟು ಮಾಡೆಲ್ ಸರ್ ಸರ್ ಇದು ಟಾಟಾ ಎಸ್ ಗೋಲ್ಡ್ 2022 ಮಾಡೆಲ್ ಸರ್ ಓಕೆ ಇದು ನಿಮಗೆ ಕಿಲೋಮೀಟರ್ ಬಂದ್ಬಿಟ್ಟು 12,000 ರನ್ನಿಂಗ್ ಆಗಿದೆ ಸರ್ 12,000 ಡ್ರೈವನ್ ಆಗಿದೆ ಹೌದು ಸರ್ ಟೈರ್ ಏನು ಸರ್ ಹೊಸದಾ ಇದು ಇಲ್ಲ ಸರ್ ಗಾಡಿ ಅಂದ್ರೆ 12,000 ರನ್ನಿಂಗ್ ಆಗಿರೋದಲ್ಲ ಟೈರ್ ಶೋರೂಮ್ ಟೈರ್ ಅನ್ನ ಶೋರೂಮ್ ಟೈರ್ ಸರ್ ಓಕೆ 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 12,000 ಅಷ್ಟೇ ಡ್ರೈವನ್ ಆಗಿರೋದು ಪೆಟ್ರೋಲ್ ಪೆಟ್ರೋಲ್ ಗಾಡಿ ಸರ್ ಇದು ಓಕೆ ಪೆಟ್ರೋಲ್ ಅಂದ್ರೆ ಮೈಲೇಜ್ ಬರ್ಬೋದಾ ಸರ್ ಸರ್ ನಿಮ್ಗೆ ಮೈಲೇಜ್ ನಿಮ್ಗೆ ಒಂದು 14 ತನಕ ಬರುತ್ತೆ ಸರ್ 14 ತನಕ ಬರುತ್ತೆ ಓಕೆ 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 ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತಾ ಗಾಡಿಲಿ ಪವರ್ ಸೆಮಿ ಪವರ್ ಬರುತ್ತೆ ಸರ್ ಇದು ಓಕೆ ಓಕೆ ಬಾಡಿ ಚೆನ್ನಾಗಿದೆ ನಿಮಗೆ ಸೆಮಿ ಪವರ್ ಸ್ಟೇರಿಂಗ್ ಬರುತ್ತೆ ಆ್ಯಂಡ್ ಇಂಟೀರಿಯರ್ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡ್ತಾ ಇರ್ಬೋದು ಲೆದರ್ ಸೀಟ್ ಅಪ್ಪಲ್ ಸರ್ ಇದೆ ಆ್ಯಂಡ್ ಎ ಸಿ ಎಲ್ಲ ಬರಲ್ಲ ಅಲ್ಲ ಎ ಸಿ ಬರಲ್ಲ ಸರ್ ಸೊ ಪ್ರೈಸಿಂಗ್ ಸರ್ ಏನು ಹೇಳ್ತಾ ಇದ್ರ ಟಾಟಾ ಎಸ್ತು ಇದು 380 ಹೇಳ್ತಾ ಇದ್ದೇವೆ ಸರ್ 380,000 380,000 ಫೈನಲ್ ಅಂದ್ರೆ ಫೈನಲ್ ಅಂದ್ರೆ 360 ಕೊಡುವ ಸರ್ 360,000 ಎಷ್ಟನೇ ಮಾಡೆಲ್ ಎಸ್ ಕೊಡ್ತಾ ಇದ್ರ ಸರ್ 22 ಮಾಡೆಲ್ ಸರ್ 2022ನೇ ಮಾಡೆಲ್ ಟಾಟಾ ಎಸ್ಗೆ ಗೋಲ್ಡ್ ಪೆಟ್ರೋಲ್ ಸರ್ ಫೈನಲ್ ಎಷ್ಟು ಹೇಳ್ಬೋದು ಹೇಳಿ ಸರ್ ಸರ್ 360 ಕೊಡುವ ಸರ್ 360,000 ಫೈನಲ್ ಸರ್ 360,000 ಫೈನಲ್ ಮತ್ತೆ ನೆಕ್ಸ್ಟ್ ಟಾಟಾ ಎಸ್ ಗೋಲ್ಡ್ ಇದೆಯಲ್ಲ ಸರ್ ಸರ್ ಇದನ್ನು ಪೆಟ್ರೋಲ್ ಗಾಡಿ 2021 ಮಾಡೆಲ್ ಓಕೆ ಇದು ನಿಮಗೆ ಕಿಲೋಮೀಟರ್ ಬಂದ್ಬಿಟ್ಟು 35,000 ರನ್ನಿಂಗ್ ಆಗಿದೆ ಸರ್ 35,000 ಅಷ್ಟೇ ಡ್ರೈವನ್ ಆಗಿರೋದು ಹೌದು ಸರ್ ಇದರಲ್ಲೂ ಸೆಮಿ ಪವರ್ ಸ್ಟೇರಿಂಗ್ ಇದರಲ್ಲೂ ಸೆಮಿ ಪವರ್ ಸ್ಟೇರಿಂಗ್ ಸರ್ ಓಕೆ ಓಕೆ ಮ್ಯಾನ್ಯುಲ್ ಗೇರ್ ಬಾಕ್ಸ್ ವೆಹಿಕಲ್ ಅಂಡ್ ಟೈರ್ಸ್ ಎಲ್ಲ ಚೆನ್ನಾಗಿದೆ ಆಲ್ಮೋಸ್ಟ್ ನಿಮಗೆ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ ಸರ್ ಎಫ್ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ ಇದು ಎಫ್ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡೋದು ಸರ್ ಫ್ರೆಶ್ ಮಾಡಿಸ್ಕೊಡ್ತೀರಾ ಲ್ಯಾಪ್ಸ್ ಆಗಿದೆ ಓಕೆ ಓಕೆ 2 ವರ್ಷ ನಿಮಗೆ ತಲೆ ಕೆಡಿಸ್ಕೊಳ್ಳೋಗಿಲ್ಲ ನೋಡ್ತಾ ಇರ್ಬೋದು ಟೈರ್ಸ್ ಎಲ್ಲ ಚೆನ್ನಾಗಿದೆ ಇದು ಪೆಟ್ರೋಲ್ ಡೀಸೆಲ್ ಸರ್ ಸರ್ ಇದು ಪೆಟ್ರೋಲ್ ಗಾಡಿ ಸರ್ ಮೈಲೇಜ್ ಎಲ್ಲ ಹೆಂಗ್ ಬರ್ಬೋದು ಸೇಮ್ ಸರ್ ಒಂದು 14 ಎಲ್ಲ ಬರ್ಬೋದು 13-14 ವರ್ಗೂ ಬರುತ್ತೆ 2021 ಮಾಡೆಲ್ ಟಾಟಾ ಎಸ್ ಗೋಲ್ಡ್ಗೆ ಏನಿದೆ ಸರ್ ಪ್ರೈಸ್ ಸರ್ ಇದಕ್ಕೆ ನಾವು 340 ಹೇಳ್ತಾ ಇದ್ದೇವೆ ಸರ್ ಅಂದ್ರೆ ಒಂದು 325 ಮಾಡಿ ಕೊಡುವ ಸರ್ 325,000 ಮುಗಿಸ್ಕೊಡ್ತೀರಾ ಮುಗಿಸ್ಕೊಡುವ ಸರ್ ಓಕೆ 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 ಸರ್ ನೆಕ್ಸ್ಟ್ ಇನ್ನೊಂದು ಟಾಟಾ ಎಸ್ ಇದೆಯಲ್ಲ ಸರ್ ಗೋಲ್ಡ್ ಇದನ್ನು ಟಾಟಾ ಎಸ್ ಗೋಲ್ಡ್ 2021 ಮಾಡಲ್ ಇದು ಪೆಟ್ರೋಲ್ ಗಾಡಿ ಇದಕ್ಕೆ 340 ಹೇಳ್ತಾ ಇದ್ದೇವೆ ಸರ್ ರೇಟು ಓಕೆ 3 ಕಿಲೋಮೀಟರ್ ಬಂದ್ಬಿಟ್ಟು 42,000 ರನ್ನಿಂಗ್ ಆಗಿದೆ
ನಲ್ವತ್ತೆರಡು ಸಾವಿರನೇ ಡ್ರಿವೆನ್ ಆಗಿರೋದ? ನಲ್ವತ್ತೆರಡು ಸಾವಿರ ಡ್ರಿವೆನ್ ಆಗಿರೋ. ಓಕೆ ಓಕೆ. ಫೈನಲ್ ಅಂದರೆ? ಫೈನಲ್ ಅಂದರೆ ಅದೇ ಸೇಮ್ ಪ್ರೈಸ್ಗೆ ಮಾಡಿಕೊಡೋ ಸರ್. ಸರ್ ಹೇಳಿ ಸರ್, ಏನು ಪ್ರೈಸ್? 325 ಹೇಳಿ ಮಾಡಿಕೊಡೋ ಸರ್. 325,000 325,000ಗೆಲ್ಲ 2021 ಮಾಡೆಲ್ ಟಾಟಾಸ್ ಗೋಲ್ಡ್ ಕೊಡ್ತಾ ಇದ್ದೀರಾ? ಹೌದು ಸರ್. ಓಕೆ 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 ಓಕೆ. ಅಂಡ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ, ಬಾಡಿ ಲೈನ್ ಎಲ್ಲ ತುಂಬ ಚೆನ್ನಾಗಿದೆ. ಪೆಟ್ರೋಲ ಡೀಸೆಲ್ ಸರ್ ಇದು? ಪೆಟ್ರೋಲ್ ಸರ್ ಗಾಡಿ. ಪೆಟ್ರೋಲ್ ಗಾಡಿನೇನಾ? ಹೌದು. ಓಕೆ ಓಕೆ ಓಕೆ. ಆರಾಮಾಗಿ ಕಮರ್ಷಿಯಲ್ ವೆಹಿಕಲ್ನ ಹುಡುಕ್ತಾ ಇರೋರಿಗೆ ಮಾಡೆಲ್ ಗಾಡಿಗಳೇ ಇದೆ ಇವತ್ತು. ಎಲ್ಲ ಗಾಡಿಗಳು ನೋಡ್ತಾ ಇರ್ಬೋದು, 20, 20, 21, 22 ಮಾಡಲು ಈ ಥರ ಗಾಡಿಗಳೇ ಇದೆ. ಫ್ರೆಂಡ್ಸ್, ಟಾಟಾನಲ್ಲಿ ಟಾಟಾ ಇಂಟ್ರಾ ವಿ ಟೆನ್ ಇದೆ ಇನ್ನೊಂದು. ಇದೆಷ್ಟು ಮಾಡಲ್ ಸರ್? ಸರ್ ಇದೂ 20 ಮಾಡಲು ಸರ್. 2020 ಮಾಡಲಾ? ಹೌದು ಸರ್. ಓಕೆ ಓಕೆ. ಎಷ್ಟು ಡ್ರಿವನ್ ಆಗಿದೆ ಇದು? ನಿಮಗೆ 92,000 ಡ್ರಿವನ್ ಆಗಿದೆ ಸರ್. 92,000 ಡ್ರಿವನ್ ಆಗಿದೆ. ಓನರ್ಶಿಪ್ ಎಲ್ಲ? ಸಿಂಗಲ್ ಓನರ್ ಸರ್. ಸಿಂಗಲ್ ಓನರ್ ಗಾಡಿ. ಪೆಟ್ರೋಲ್ ಡೀಸೆಲ್ ಸರ್? ಕಡಿಮೆ ಇದೆ. ಟೈರನ್ನು ಬೇಕಾದ್ರೆ ನಿಮ್ಗೆ ಹೊಸ ತಾಕ್ ಕೊಡ್ತೇವೆ. ಹಾಂ ಹಾಂ ಹಾಂ. ಡಿಪೆಂಡೆಡ್ ಫಾರ್ ರೇಟ್ ಸರ್. ಓಕೆ. ಪ್ರೈಸಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತೀರಾ? ಪ್ರೈಸಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಟೈರ್ಸ್ ನೋಡ್ತಾ ಇರ್ಬೋದು, ಟೈರ್ಸ್ ಆಲ್ಮೋಸ್ಟ್ ಹೋಗಿದೆ. ಬೇಕು ಅಂದರೆ ಹೊಸದಾಕ್ ಕೊಡ್ತಾರೆ. ಟೈರ್ಸ್ ಆಲ್ಮೋಸ್ಟ್ ಹೋಗಿದೆ, ಬೇಕು ಅಂದರೆ ಹೊಸದಾಕ್ ಕೊಡ್ತಾರೆ. ಪ್ರೈಸಿಂಗ್ ಏನು ಹೇಳ್ತಾ ಇದ್ದಾರೆ ಸರ್? ಸರ್ ಪ್ರೈಸಿಂಗ್ ಇದಕ್ಕೆ 490 ಹೇಳ್ತಾ ಇದ್ದೇವೆ ಸರ್. ಹಾಂ ಹಾಂ ಹಾಂ. ಫೈನಲ್ ಅಂದರೆ? ಫೈನಲ್ ಅಂದರೆ ನಿಮಗೆ 460 ಮಾಡಿ ಕೊಡುವ ಸರ್. 460,000? ಹೌದು ಸರ್. ಫೈನಲ್ಲಾ ಸರ್? ಬರಲಿ, ಗಾಡಿ ನೋಡಲಿ, ಮತ್ತೆ ಕುತ್ಕೊಂಡು ಏನಾದರೂ ಹೆಚ್ಚಿಗೆ ಮಾಡಲಿಕ್ಕೆ ಆಗೋದಾದ್ರೆ ಮಾಡಿಕೊಡೋ ಸರ್. ಮಾಡಿಕೊಡ್ತೀರಾ? ಗಾಡಿ ನೋಡಿದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ ಸರ್. ಹೌದು ಹೌದು. ಬಂದು ಟೆಸ್ಟ್ ರೈಡ್ ಮಾಡಿ ನೋಡಿದ್ರೆ ಏನಾದರೂ ರಿಪೇರಿ ಇದೆ ಅಂದರೆ ರಿಪೇರಿ ಬೇಕಾದ್ರೆ ಮಾಡಿಸ್ಕೊಡ್ತೀವಿ. ರಿಪೇರಿನೂ ನಾವು ಕಡೆ ಮಾಡಿಕೊಡ್ತೀರಾ? ರಿಪೇರಿ ಇದ್ರೂ ಶೋರೂಮ್ಗೆ ಇಟ್ಟು ಬೇಕಾದ್ರೆ ಮಾಡಿಕೊಡ್ತೇವೆ ಸರ್. ಅದೇ ನಾವು ಹೆಂಗೆ ವ್ಯಾಪಾರ ಮುಗಿಸ್ತೇವೆ ಹಂಗೆ ಸರ್. ಹೌದು ಹೌದು ಹೌದು. ಓಕೆ ಸರ್. ಓಕೆ. ಮತ್ತೆ ನೆಕ್ಸ್ಟ್ ಇನ್ನೊಂದು ಟಾಟಾ ಇಂಟ್ರಾನೆ ಅಲ್ವಾ? ಹಾಂ ಸರ್, ಇನ್ನೊಂದು ಟಾಟಾ ಇಂಟ್ರಾನೆ, ಅದು ಇಂಟ್ರಾ V30 ಸರ್. ಓಕೆ ಓಕೆ. ನೋಡ್ತಾ ಇರ್ಬೋದು ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದೆಷ್ಟೇ ಮಾಡಲು ಸರ್? ಸರ್ ಇದು ನಿಮಗೆ 2020 ಮಾಡಲು ಸರ್. 2020 ಮಾಡಲು? ಹೌದು. ಇದು ಡೀಸೆಲ್ ಅಲ್ವಾ? ಹಾಂ ಇದು ಡೀಸೆಲ್ ಗಾಡಿ ಸರ್. ಓಕೆ ಓಕೆ. ಎಷ್ಟು ಡ್ರಿವೆನ್ ಆಗಿದೆ ಸರ್ ಈ ಕಾರ್? ಇದು ನಿಮಗೆ 75,000 ಡ್ರಿವೆನ್ ಆಗಿದೆ ಸರ್. 75,000 ಕಿಲೋಮೀಟರ್ ಡ್ರಿವೆನ್ ಆಗಿದೆ. ತುಂಬ ಚೆನ್ನಾಗಿದೆ, ನಿಮಗೆ ಯಾವುದೇ ರೀತಿಯ ಸ್ಕ್ರಾಚಸ್ಸು ಡೆಂಟ್ಸು ಏನೂ ಕಾಣಿಸ್ತಾ ಇಲ್ಲ ಬಾಡಿ ಮೇಲೆ. ಅಂಡ್ ಸರ್ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್? ಇದಕ್ಕೆ ನಾವು ರೇಟ್ ಬಂದುಬಿಟ್ಟು 600,000 ಹೇಳ್ತಾ ಇದ್ದೇವೆ ಸರ್. 600,000? 600,000. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್? ಇದು ಫ್ರೆಶ್ ಮಾಡಿಕೊಡ್ತೇವೆ ಸರ್. ಫ್ರೆಶ್ ಎಫ್ ಸಿ ಮಾಡಿಕೊಡ್ತೀರಾ? ಎಫ್ ಸಿ ಫ್ರೆಶ್ ಇನ್ಶೂರೆನ್ಸ್ ಮಾಡಿಕೊಡ್ತೇವೆ. ಓಕೆ. ಒಂದು ಫೈನಲ್ ಹೇಳಿ ಸರ್ ಒಂದು. ಸರ್ ಇಂಟ್ರಾ V30ಗೆ ನಾವು ರೇಟೇ ಜಾಸ್ತಿ ಹೇಳಿಲ್ಲ ಸರ್. ಹಾಂ ಹಾಂ ಹಾಂ. ಮಾರ್ಕೆಟ್ ರೇಟ್ಗಿಂತ ಕಡಿಮೆ ಹೇಳಿದೆ. ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್, ಚಾಲೆಂಜಿಂಗ್ ಇರಬೇಕು ಸರ್. ಸರ್ 590 ಮಾಡಿಕೊಡುವ ಸರ್. 590,000ಕ್ಕೆ ಫ್ರೆಶ್ ಎಫ್ ಸಿ ಫ್ರೆಶ್ ಇನ್ಶೂರೆನ್ಸ್ ಮಾಡಿಸಿ 2022 ಮಾಡೆಲ್ ಟಾಟಾ ಇಂಟ್ರಾ V30 ಕೊಡ್ತಾ ಇದ್ದೀರಾ? ಹೌದು ಸರ್. ಸಿ ಸಿ ಕಂಡೀಷನ್ ಕೊಡ್ತೇವೆ ಸರ್. ನಮ್ದು ಆಲ್ಮೋಸ್ಟ್ ಎಲ್ಲ ಗಾಡಿನೂ ಸಿ ಸಿ ಕಂಡೀಷನ್. ಸಿ ಸಿ ಕಂಡೀಷನ್ ತೆಗೆದುಕೊಟ್ಬಿಡ್ತೀರಾ? ಸಿ ಸಿ ಕಂಡೀಷನ್ ತೆಗೆದುಕೊಟ್ಬಿಡ್ತೀವಿ. ಓಕೆ ಓಕೆ ಓಕೆ. ಮತ್ತೆ ನೆಕ್ಸ್ಟ್ ಇನ್ನೊಂದು ಯಾವ್ದು ಸರ್ ಇದು? ಸರ್ ಇದನ್ನು ಇಂಟ್ರಾ V30 2020 ಮಾಡಲ್. ಹಾಂ ಹಾಂ ಹಾಂ. ಇದು ನಿಮಗೆ 85,000 ರನ್ನಿಂಗ್ ಆಗಿದೆ. 85,000? ಹೌದು. ಓಕೆ ಓಕೆ. ಟೈರ್ಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಟೈರ್ಸ್ ಕಂಡೀಷನ್ ಎಲ್ಲ. ಸರ್ ಇದು ಬ್ರ್ಯಾಂಡ್ ನ್ಯೂ ಇಂಜಿನ್, ಶೋರೂಮ್ ಅಲ್ಲಿ ಹಾಕಿರೋದು. ಹಾಂ ಹಾಂ. 6 ಮಂತ್ ವ್ಯಾರಂಟಿ ಕೂಡ ಇದೆ ಈ ಗಾಡಿಗೆ. ಹೌದಾ? ಇಂಜಿನ್ ಮೇಲೆ? ಇಂಜಿನ್ ಮೇಲೆ. ಓಕೆ ಓಕೆ ಓಕೆ. ಇಂಜಿನ್ ಮೇಲೆ 6 ಮಂತ್ಸ್ ವ್ಯಾರಂಟಿ ಕೂಡ ಕೊಡ್ತಾ ಇದಾರೆ ನೋಡ್ತಾ ಇರ್ಬೋದು. ನಮ್ಮ ಕಡೆಯಿಂದ ಶೋರೂಮ್ ಕಡೆಯಿಂದನೇ ಕೊಡ್ತಾ ಇದ್ದಾರೆ. ಶೋರೂಮ್ ಅಂದ ಶೋರೂಮ್ ಇಂದಾನೇ ಸಿಗ್ತಾ ಇದೆ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ ನೋಡ್ತಾ ಇರ್ಬೋದು. ಮೈಲೇಜ್ ಎಲ್ಲ ಹೆಂಗ್ ಕೊಡ್ಬೋದು ಸರ್? ಸರ್ 15 ಆ ಥರನೇ ಕೊಡುತ್ತೆ ಸರ್. 15,000ವರೆಗೂ ಬರುತ್ತಾ? ಪ್ರೈಸಿಂಗ್ ಸರ್? ಪ್ರೈಸಿಂಗ್ ಇದಕ್ಕೆ 6 ಲಾಕ್ ಫೈನಲ್ ಸರ್. 6 ಲಕ್ಷ ಫೈನಲ್. ಫೈನಲ್, ಹೆಚ್ಚು ಕಡಿಮೆ ಆಗಲ್ಲ ಸರ್. ಇದು ಇಂಜಿನ್ ಹೊಸತ್ ಇಂಜಿನ್ ಸರ್, ಇಂಜಿನ್ 0 ಕಿಲೋಮೀಟರ್ ಲೆಕ್ಕ ಬರುತ್ತೆ ಇದು. ಹೌದು ಹೌದು ಹೌದು. ಸೊ ಅದರಿಂದಾಗಿ 6 ಲಕ್ಷ ಫೈನಲ್ ಮಾಡಿದ್ದೀರಾ? ಫೈನಲ್. ಟಾಟಾ ಇಂಟ್ರಾ V30 ಮಾಡಲು ಸರ್ ಇದು? 20 ಮಾಡಲು ಸರ್. 20ನೇ ಮಾಡಲು. 2020ನೇ ಮಾಡಲ್ ಟಾಟಾ ಇಂಟ್ರಾ V30ಗೆ 6 ಲಕ್ಷ ಫೈನಲ್ ಮಾಡೋರೆ. ಇಂಜಿನ್ ಮೇಲೆ 6 ಮಂತ್ಸ್ ವ್ಯಾರಂಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಮತ್ತೆ ಫ್ರೆಂಡ್ಸ್ ನೆಕ್ಸ್ಟ್ ನೋಡ್ತಾ ಇರ್ಬೋದು ಇನ್ನೊಂದು ಟಾಟಾ ಎಸ್ ಇದೆ. ಇದೆಷ್ಟೇ ಮಾಡಲ್ ಸರ್? ಸರ್ ಇದು ಟಾಟಾ ಎಸ್ ಗೋಲ್ಡ್ ಡೀಸೆಲ್ ಗಾಡಿ ಸರ್. 2018 ಮಾಡಲ್. ಓಕೆ. ವಿತ್ ಕಂಟೈನರ್ ಬಾಡಿ ಸರ್. ಕಂಟೈನರ್ ಬಾಡಿ ಇದೆ. ಓಕೆ ಓಕೆ ಓಕೆ. 2018 ಮಾಡೆಲ್ ಗಾಡಿ ನೋಡ್ತಾ ಇರ್ಬೋದು, ಬಾಡಿ ತುಂಬ ಚೆನ್ನಾಗಿದೆ. ಟೈರ್ಸ್ ಕಂಡೀಷನ್ ಎಲ್ಲ ಎಷ್ಟಿರ್ಬೋದು ಸರ್ ಇನ್ನ? ಸರ್ ಟೈರ್ ಕಂಡೀಷನ್ ನೀವೇ ನೋಡ್ತಾ ಇದ್ದೀರಲ್ಲ, 50% ಎಬೋವ್ ಟೈರ್ಸ್ ಇದೆ ಸರ್. 50% ಮೇಲಿದೆ ಟೈರ್ಸ್. ಕಂಟೈನರ್ ಬಾಡಿ ಬರುತ್ತೆ, ಲೋಡಿಂಗ್ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಗಾಡಿ. ನಿಮಗೆ ಕೊರಿಯರ್ ಮತ್ತೆ ಲೈನ್ಸ್ ಎಲ್ಲ ಮಾಡ್ತಾರಲ್ಲ ಅವ್ರಿಗೆಲ್ಲ ಹೇಳ್ದು ಗಾಡಿ ಸರ್. ಹೌದು ಹೌದು ಹೌದು. ಮೈಲೇಜ್ ಏನು ನಿಮ್ಗೆ ಇದು 18 ಮೇಲ್ಗಡೆ ಬರುತ್ತೆ ಸರ್. 18 ಮೇಲೆ ಬರುತ್ತಾ? 18 ಮೇಲೆ ಸರ್ ಆಗಿದ್ರೆ. ಸೊ ಪ್ರೈಸಿಂಗ್ ಸರ್ ಏನು ಹೇಳ್ತಾರೆ? ಇದಕ್ಕೆ ನಾವು 350 ಹೇಳ್ತಾ ಇದ್ದೇವೆ ಸರ್. 3.5 ಲಕ್ಷ? 3.5 ಲಕ್ಷ. ಫೈನಲ್ ಅಂದರೆ? ಫೈನಲ್ ಅಂದ್ರೆ 340 ಮಾಡಿ ಕೊಡುವ ಸರ್. 3,40,000ಕ್ಕೆಲ್ಲ ಟಾಟಾ ಎಸ್ ಗೋಲ್ಡ್ ಕೊಡ್ತಾ ಇದ್ದೀರಾ, ಕಂಟೈನರ್ ಬಾಡಿ ಇದು. ಹೌದು. ಆಮೇಲೆ ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ? ಎಲ್ಲ ಎಲ್ಲ ಫ್ರೆಶ್ ಮಾಡಿ ಕೊಡ್ತೇವೆ. ಫ್ರೆಶ್ ಎಫ್ ಸಿ ಫ್ರೆಶ್ ಇನ್ಶೂರೆನ್ಸ್ ಮಾಡಿಸಿ ಎಷ್ಟಕ್ಕೆ ಫೈನಲ್ ಮಾಡ್ತೀರಾ ಸರ್? 340 ಮಾಡಿ ಕೊಡುವ ಸರ್ ಫೈನಲ್. 3,40,000ಕ್ಕೆ ಫೈನಲ್ ಮಾಡಿಕೊಡ್ತೀರಾ? ಹೌದು. ಓಕೆ. ಮಾಡಲ್ ಯಾವ್ದು ಸರ್ ಒಂದಿದ ಆಮೇಲೆ? ಇದು 2018 ಮಾಡಲ್ ಸರ್. 18 ಮಾಡಲ್ ಗಾಡಿ. ಓಕೆ ಓಕೆ. ಮತ್ತೆ ಅಶೋಕ್ ಲೇಲ್ಯಾಂಡ್ ಇದೆಯಲ್ಲ ಸರ್ ಇದು? ಸರ್ ಸರ್ ಇದು CNG ನಿಮಗೆ 2020-22 ಮಾಡಲ್ ಸರ್. ಓಕೆ. ಇದು ಬಂದ್ಬಿಟ್ಟು ನಿಮಗೆ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಹಾಂ ಹಾಂ ಹಾಂ.
ಇದಕ್ಕೆ ರೇಟ್ ಬಂದುಬಿಟ್ಟು 7,50,000 ಹೇಳ್ತಾ ಇದ್ದೇವೆ ಸರ್. ಸಿ ಎನ್ ಜಿ ಫಿಟ್ಟಿಂಗ್ ಗಾಡಿ. ಸಿ ಎನ್ ಜಿ ಫಿಟ್ಟಿಂಗ್. ಓಕೆ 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 ಓಕೆ. 7 lakh 50,000 ಸರ್. 7.5 lakh. 7.5 lakh. ಇದು ಕಂಟೈನರ್ ಬಾಡಿನೇ. ಇದನ್ನು ವಿತ್ ಕಂಟೈನರ್ ಬಾಡಿ. ಸಿ ಎನ್ ಜಿ ಮೈಲೇಜ್ನು ಜಾಸ್ತಿ ಸಿಗುತ್ತೆ ನಿಮಗೆ. 20 ಮೇಲ್ಗಡೆ ಮೈಲೇಜ್ ಬರುತ್ತೆ. 20 ಮೇಲೆ ಮೈಲೇಜ್ ಬರುತ್ತೆ. ಓಕೆ ಓಕೆ ಓಕೆ. ಇದು ನಿಮಗೆ ದೋಸ್ತ್ 4 bolt ಸರ್. ಬರೀ ದೋಸ್ತ್ ದೋಸ್ತ್ ಪ್ಲಸ್ ಅಲ್ಲ. ದೋಸ್ತ್ ಪ್ಲಸ್ ಅಲ್ಲ ದೋಸ್ತ್ ಸರ್. 4 bolt ವೆಹಿಕಲ್ಲು ನೋಡ್ತಾ ಇರ್ಬೋದು. ಸಿ ಎನ್ ಜಿ ವೆಹಿಕಲ್ಲು ಮೈನ್ಲಿ ಮೈಲೇಜ್ ಚೆನ್ನಾಗಿ ಬರುತ್ತೆ. ಪ್ರೈಸಿಂಗ್ ಸರ್? ಸರ್ 750 ಹೇಳ್ತೀವಿ. ಅದು ಬಿಟ್ಟು ಹೇಳಿ ಸರ್ ಒಂದು ಪ್ರೈಸ್ ಸರ್. ಒಂದು 740 ಮಾಡಿಕೊಡುವ ಸರ್. 7,40,000 ಮುಗಿಸ್ಕೊಡ್ತೀರಾ? ಹೌದು ಸರ್. ಓಕೆ, ಮತ್ತೆ ನೆಕ್ಸ್ಟ್ ಯಾವ ಸರ್ ತರಿಸ್ತಾ ಇದ್ದೀರಾ? ಸರ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಟಾಟಾ ಯೋಧಾ ಸರ್. ಟಾಟಾ ಯೋಧಾ? ಟಾಟಾ ಯೋಧಾ ಸಿಗೋದಾ ಇಲ್ಲ ಮಾರ್ಕೆಟ್ನಲ್ಲಿ ಗಾಡಿ? ಡೀಟೇಲ್ಸ್ ಹೇಳಿ ಸರ್. ಸರ್ ಇದು 1.2 ಇಂಜಿನ್, 2017 ಮಾಡಲ್ ಸರ್. ಓಕೆ. 4 ಟೈರ್ನು ಬ್ರ್ಯಾಂಡ್ ನ್ಯೂ ಟೈರ್ ಸರ್. 4 ಬ್ರ್ಯಾಂಡ್ ನ್ಯೂನಾ? ಬ್ರ್ಯಾಂಡ್ ನ್ಯೂ ಸರ್. ಓಕೆ ಓಕೆ ಓಕೆ. ಟೈರ್ಸ್ ಎಲ್ಲ 4 ಬ್ರ್ಯಾಂಡ್ ನ್ಯೂ ಇದೆ. ಯಾವ ಪರ್ಪಸ್ಗೆ ಯೂಸ್ ಮಾಡ್ಬೋದು ಸರ್ ಇದನ್ನು ತೊಗೊಂಡ್ರೆ? ಸರ್ ನಿಮಗೆ ಲೋಕಲ್ ಟ್ರಿಪ್ಪು ಸಿಮೆಂಟ್ ಆ ಥರ ಎಲ್ಲ ಬರುತ್ತಲ್ಲ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಸರ್. ಓಕೆ ಓಕೆ. ಆಮೇಲೆ ಇದು ಮೈಲೇಜ್ ಚೆನ್ನಾಗಿ ಬರುತ್ತಲ್ಲ ಸರ್? ಮೈಲೇಜ್ ನಿಮಗೆ 12-13 ಎಲ್ಲ ಬರುತ್ತೆ ಸರ್. ಓಕೆ ಓಕೆ. ಆಮೇಲೆ ಗಾಡಿ ದೊಡ್ಡದಿದು ತುಂಬ ವೈಡ್ ಆಗಿದೆ ಗಾಡಿ ನೋಡೋದಕ್ಕಂತೂ. ಇನ್ ಪರ್ಸನ್ನು ಇಂಟರ್ವೈಸ್ ಎಲ್ಲ ಏನೇನು ಬರುತ್ತೆ ಸರ್? ಸರ್ ಪವರ್ ಶೇರಿಂಗ್ ಬರುತ್ತೆ. ಹಾಂ, ಗಾಡಿ ಚೆನ್ನಾಗಿದೆ ಸರ್. ಬೇಕಂದ್ರೆ ಎಸಿನ ಫಿಟ್ಮೆಂಟ್ ಮಾಡಿಸ್ಕೋಬೋದಲ್ವಾ? ಮಾಡಿಸ್ಬೋದು ಸರ್. ಲಾಂಗ್ ಡ್ರೈವಿಂಗ್ ಎಲ್ಲ ಸೂಪರ್ ಆಗಿದೆ ಸರ್. ಆರಾಮಾಗಿ ಮೈಲೇಜ್ ಬರುತ್ತೆ. ಪೆಟ್ರೋಲ್ ಡೀಸೆಲ್ ಸರ್ ಇದು? ಸರ್ ಡೀಸೆಲ್ ಗಾಡಿ ಸರ್. ಡೀಸೆಲ್ ಗಾಡಿನಾ? ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್? ಇದಕ್ಕೆ ನಾವು 470 ಹೇಳ್ತೇವೆ ಸರ್. 4,70,000. ಹೌದು. ಫೈನಲ್ ಅಂದ್ರೆ ಸರ್ ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ಫ್ರೆಶ್ ಮಾಡಿ ಕೊಡ್ತೇವೆ ಸಿ ಸಿ ಕಂಡೀಷನ್ಗೆ. ಒಂದು 450 ಮಾಡಿ ಕೊಡುವ ಸರ್. 4.5 lakh ಫೈನಲ್ ಟು ಫೈನಲ್ ಮುಗಿಸ್ಕೊಡ್ತೀರಾ? ಟಾಟಾ ಯೋಧಾನ? ಟಾಟಾ ಯೋಧಾ ಸರ್. ಫೈನಲ್ಲ ಸರ್? ಬರಲಿ ಗಾಡಿ ನೋಡ್ಲಿ, ನಾನು ಎಲ್ಲ ಗಾಡಿಗಳು ಬಂದು ಕುತ್ಕೊಂಡು ಮಾತನಾಡ್ಲಿ. ಏನಾದ್ರು ಸ್ವಲ್ಪ ಹೆಚ್ಚಿಗೆ ಮಾಡಿಸೋದಾದ್ರೆ ಮಾಡಿಸ್ಕೊಡುವ ಸರ್. ಓಕೆ. ನೋಡ್ತಾ ಇರ್ಬೋದು ಇಲ್ಲೂ ಒಂದಷ್ಟು ಗಾಡಿಗಳಿದೆ. ಫಸ್ಟು ಟಾಟಾ ಯೋಧಾ ಇದೆ. ಇದೆಷ್ಟು ಮಾಡಲ್ ಸರ್? ಸರ್ ಟಾಟಾ ಯೋಧಾ 1.7 ಇದು. 2020 ಮಾಡಲ್, 22 ರಿಜಿಸ್ಟ್ರೇಷನ್. ಓಕೆ ಸರ್. ಇದಕ್ಕೆ ರೇಟ್ ಬಂದ್ಬಿಟ್ಟು ನಾವು 6 lakh ಹೇಳ್ತಾ ಇದ್ದೇವೆ ಸರ್. 6 lakh? 6 lakh ಸರ್. 2020 ಮಾಡಲಾ? 2020 ಮಾಡಲು, 22 ರಿಜಿಸ್ಟ್ರೇಷನ್. 22ರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಟೈರ್ಸ್ ಎಲ್ಲ ಚೆನ್ನಾಗಿದೆ. ಆಲ್ಮೋಸ್ಟ್ ಇದನ್ನು ಎಲ್ಲದಕ್ಕೂ ಎಲ್ಲ ಪರ್ಪಸ್ಗೂ ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು. ಪೆಟ್ರೋಲ್ ಡೀಸೆಲ್ ಸರ್ ಇದು? ಸರ್ ಡೀಸೆಲ್ ಗಾಡಿ ಸರ್. ಆಲ್ಮೋಸ್ಟ್ ದೊಡ್ಡ ಗಾಡಿ ಎಲ್ಲ ಡೀಸೆಲೇ ಬರುತ್ತೆ. ಹಾಂ ಹಾಂ ಹಾಂ. ವೈಡ್ ಆಗಿದೆ ಗಾಡಿ ಅಂತೂ, ತುಂಬ ವೈಡ್ ಆಗಿದೆ. ಹಾಂ, ದೊಡ್ಡದಾಗಿದೆ ಸರ್. ಪ್ರೈಸಿಂಗು ಏನು ಹೇಳ್ತಾ ಇದ್ದಾರೆ ಸರ್? 6 lakh ಹೇಳ್ತಾ ಇದ್ದೇವೆ ಸರ್. ಅದನ್ನು ಬಿಟ್ಟು ಒಂದು ಹೇಳಿ ಸರ್ ಪ್ರೈಸು. ಒಂದು 580 ಮಾಡಿಕೊಡುವ ಸರ್. 5,80,000 ಮುಗಿಸ್ಕೊಡ್ತೀರಾ? ಹೌದು. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ? ರನ್ನಿಂಗ್ ಇದ್ರೆ ಓಕೆ, ಇಲ್ಲ ಅಂದ್ರೆ ನಾವು ಫ್ರೆಶ್ ಮಾಡಿಕೊಡ್ತೇವೆ ಸರ್. ಇಲ್ಲ ಅಂದ್ರೆ ಫ್ರೆಶ್ ಮಾಡಿಸ್ಕೊಡ್ತೀರಾ? ಓಕೆ, ತಲೆನೋವೇ ಇಲ್ಲ ಹಾಗಾದ್ರೆ. ಮತ್ತೆ ಇನ್ನೊಂದು ಯಾವ್ದಾ ಸರ್? ಸರ್ ಇದು 2019 ಮಾಡಲ್ ಸರ್. ಇದನ್ನು ಸಿಂಗಲ್ ಓನರು. ಓಕೆ. 63,000 ರನ್ನಿಂಗ್ ಆಗಿದೆ ಸರ್. 63,000. ಹೌದು. ಟೈರ್ಸ್ ಎಲ್ಲ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ. ಟಾಟಾ ಯೋಧಾ ಇದು ಕೂಡ. ಆದ್ರೆ ಇದು ಓಪನ್ ಇದೆ ಅಲ್ವಾ ಸರ್ ಬಾಡಿ? ಸರ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಗಾಡಿ ಓಪನ್ ಗಾಡಿನೇ. ನಮ್ಗೆ ಬೇಕಾದ್ರೆ ಬೇಕಾದ ಥರ ಮಾಡ್ಬೋದು, ತರ್ಪಲ್ ಹಾಕ್ಬೋದು. ಅವ್ರು ಯಾವ ಥರ ಬೇಕೋ ಆ ಥರ ಪರ್ಪಸ್ಗೆ ಯೂಸ್ ಮಾಡ್ಕೋಬೋದು ತೊಗೊಂಡ್ಮೇಲೆ. ಇದಕ್ಕೆ ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ ಸರ್? ಇದು ಲ್ಯಾಬ್ಸ್ ಇದೆ, ಫ್ರೆಶ್ ಮಾಡಿಕೊಡ್ತೇವೆ. ಫ್ರೆಶ್ ಎಫ್ ಸಿ ಮಾಡಿಸ್ಕೊಡ್ತೀರಾ? ಪ್ರೈಸಿಂಗ್ ಸರ್ ಏನು ಹೇಳ್ತಾ ಇದ್ದೀರಾ ಸರ್? ಇದಕ್ಕೆ 550 ಹೇಳ್ತಾ ಇದ್ದೇವೆ ಸರ್. 5.5 lakh. 5.5 lakh. ಫೈನಲ್ ಅಂದ್ರೆ? ಒಂದು 520 ಮಾಡಿಕೊಡುವ ಸರ್. 5,20,000 ಎಲ್ಲ ಮುಗಿಸ್ಕೊಡ್ತೀರಾ? ಹೌದು ಸರ್. ಓಕೆ. ಮತ್ತೆ ನೆಕ್ಸ್ಟ್ ಟಾಟಾ ಗಾಡಿ ಇನ್ನೊಂದಿದೆ. ಯಾವ್ದು ಸರ್ ಇದು? 207. ಇದು ಟಾಟಾ 207 ಸರ್. ಇದು ಎಷ್ಟನೇ ಮಾಡಲ್ ಸರ್? ಸರ್ ಇದು 2019 ಮಾಡಲ್. 43,000 ರನ್ನಿಂಗ್ ಆಗಿದೆ ಸರ್. 43,000 ಡ್ರಿವನ್ ಆಗಿದೆ. ಇದು ಕೂಡ ಸೇಮ್ ಬಾಡಿ ತರಾನೇ ಇದೆ ನೋಡ್ತಾ ಇರ್ಬೋದು. ಟೈರ್ಸ್ ಎಲ್ಲ ಚೆನ್ನಾಗಿದೆ. 43,000 ಡ್ರಿವನ್ ಆಗಿದೆ. ಓನರ್ಶಿಪ್ ಅಲ್ಲ ಸರ್? ಸಿಂಗಲ್ ಓನರ್ ಸರ್. ಸಿಂಗಲ್ ಓನರ? ಹೌದು ಸರ್. ಪೆಟ್ರೋಲ್ ಡೀಸೆಲ್ ಸರ್? ಇದು ಡೀಸೆಲ್ ಗಾಡಿ ಸರ್. ಡೀಸೆಲ್ ಗಾಡಿನೇ? ಡೀಸೆಲ್ ಗಾಡಿ. ಪ್ರೈಸಿಂಗ್ ಸರ್ ಏನು ಹೇಳ್ತಾ ಇದ್ದೀರಾ ಸರ್? 5 lakh ಹೇಳ್ತಾ ಇದ್ದೇವೆ ಸರ್. ಇದಕ್ಕೆ 5 lakh. 5 lakh. ಫೈನಲ್ ಒಂದು ಪ್ರೈಸ್ ಹೇಳ್ಬಿಡಿ ಸರ್. ಸರ್ ಒಂದು 470 ಮಾಡಿಕೊಡುವ ಸರ್. 4,70,000. ಹೌದು. ಬೆಸ್ಟ್ ಪ್ರೈಸಾ? ಬೆಸ್ಟ್ ಪ್ರೈಸ್ ಸರ್. 4,70,000 ಫೈನಲ್. ಫೈನಲ್ ನೆಗೋಸಿಯಬಲ್ ಇರುತ್ತಲ್ವಾ ಸರ್? ಬರಲಿ ಗಾಡಿ ನೋಡ್ಲಿ. ಹಾಂ ಹಾಂ. ಅವ್ರಿಗೂ ಇಷ್ಟಪಡುತ್ತೆ, ನಮ್ಮ ರೇಟ್ಗಿಂತ ಅವರೇ ಒಂದು 5,000 ಜಾಸ್ತಿ ಕೊಟ್ಟು ತಗೊಂಡು ಹೋಗ್ತಾರೆ. ಹೌದಾ? ಹೌದು. ಓಕೆ. ಮತ್ತೆ ನೆಕ್ಸ್ಟು ಟಾಟಾ ಎಸ್ ಮೆಗಾ ಎಕ್ಸೆಲ್ ಇದೆ. ಇದೆಷ್ಟನೇ ಮಾಡಲ್ ಸರ್? ಸರ್ ಇದು 2018 ಮಾಡಲ್ ಸರ್. 2018 ಮಾಡಲ್. 19 ರಿಜಿಸ್ಟ್ರೇಷನ್. ಇದು ಅಡ್ವಾನ್ಸ್ ಆಗಿದೆ ಸರ್. ಅಡ್ವಾನ್ಸ್ ಆಗಿಬಿಟ್ಟಿದ್ಯಾ? ಹೌದು ಸರ್. ಸಿಗುತ್ತೆ ಸರ್ ಬೇಕು ಅಂದ್ರೆ? ಬೇಕು ಅಂದ್ರೆ ಅರೇಂಜ್ ಮಾಡ್ಕೊಡ್ತೀರಾ? ಅರೇಂಜ್ ಮಾಡಿಕೊಡುವ ಸರ್. ಕೊಡ್ತೀರಾ? ಓಕೆ. ಮತ್ತೆ ನೆಕ್ಸ್ಟ್ ಮಾರುತಿ ಸುಜುಕಿ ಸೂಪರ್ ಕ್ಯಾರಿ ಇದೆ. ಇದಂತೂ ಸಿಗೋದೇ ಇಲ್ಲ ಮಾರ್ಕೆಟ್ನಲ್ಲಿ. ಡೀಟೇಲ್ಸ್ ತಗೊಳ್ಳೋಣ. ಇದೆಷ್ಟೇ ಮಾಡಲ್ ಸರ್? ಸರ್ ಇದು 21 ಮಾಡಲು. 2021 ಮಾಡಲ್. ಎಷ್ಟು ಡ್ರಿವನ್ ಆಗಿದೆ ಸರ್? ಡ್ರಿವನ್ ಸರ್ 20,000 ಆಗಿದೆ ಸರ್. 20,000. 20,000 ಕಿಲೋಮೀಟರ್ಸ್. ಇದು ಕಂಟೈನರ್ ಬಾಡಿ ಸರ್. ಕಂಟೈನರ್ ಬಾಡಿ ಬರುತ್ತೆ ನೋಡ್ತಾ ಇರ್ಬೋದು. ಪೆಟ್ರೋಲ್ ವೇರಿಯಂಟ್ ಸರ್ ಇದು. ಪೆಟ್ರೋಲ್ ವೇರಿಯಂಟಾ? ಹೌದು. ಹಾ. ಸಿಂಗಲ್ ಓನರ್ ಹೆಂಗೆ ಸರ್ ಇದು? ಸಿಂಗಲ್ ಓನರ್ ಸರ್. ಸಿಂಗಲ್ ಓನರ್ ಗಾಡಿನೇ. ಪ್ರೈಸಿಂಗು ಏನು ಹೇಳ್ತಾ ಇದ್ದೀರಾ ಸರ್? ಇದಕ್ಕೆ ನಾವು 4 lakh ಹೇಳ್ತಾ ಇದ್ದೇವೆ ಸರ್. 4 lakh. 4 lakh ಸರ್. ಫೈನಲ್ ಅಂದರೆ? ಫೈನಲ್ ಅಂದ್ರೆ 370 ಮಾಡಿ ಕೊಡುವ ಸರ್.
2021 ಸೂಪರ್ ಕ್ಯಾರಿಗೆ ಫೈನಲ್ ಟು ಫೈನಲ್ ಇನ್ನೊಂದು ಪ್ರೈಸ್ ಹೇಳ್ಬಿಡಿ ಸರ್. ಸರ್ 370 ನಾನು ಫೈನಲ್ ಆಲ್ಮೋಸ್ಟ್ ನಿಮ್ಗೆ ಫೈನಲ್ ಹೇಳಿದೆ ಸರ್. ಒಂದು ಪ್ರೈಸ್ ಹೇಳಿ ಸರ್ ಅದನ್ನ ಬಿಟ್ಟು. 370 ಮಾಡಿ ಕೊಡೋ ಸರ್ ಫೈನಲ್ ಟು. ಹೌದಾ, ಬಂದ್ರೆ ಆದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡಿ ಸರ್. ಬನ್ನಿ ಸರ್ ಗಾಡಿ ನೋಡ್ಲಿ, ಇಷ್ಟ ಆದ್ರೆ ನೋಡುವ, ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಲಿಕ್ಕೆ ಆಗುದಾದ್ರೆ ಮಾಡಿ ಕೊಡುವ. ಮಾಡ್ಕೊಡ್ತೀರಾ? ಓಕೆ ಸರ್. ಅಂಡ್ ಸಿಂಗಲ್ ಓನರ್ ಗಾಡಿ ಅಲ್ವಾ ಸರ್ ಇದು? ಸಿಂಗಲ್ ಓನರ್ ಗಾಡಿ ಸರ್. ಓಕೆ, ಮತ್ತೆ ನೆಕ್ಸ್ಟ್ ಇನ್ನೊಂದು ಮಾರುತಿ ಸೂಪರ್ ಕಾರ್ ಇದೆ, ಇದೆಷ್ಟೇ ಮಾಡಲು ಸರ್? ಇದು 21 ಮಾಡಲು, ಇದನ್ನ ಅಡ್ವಾನ್ಸ್ ಆಗಿದೆ ಸರ್. ಅಡ್ವಾನ್ಸ್ ಆಗ್ಬಿಟ್ಟಿದ್ಯಾ? ಹೌದು ಸರ್. ಓಕೆ, ಅದು ಇಲ್ಲ ಅಂದ್ರೆ ಇಲ್ಲಿ ಐತೆ ಒಂದು, ಬೇಕು ಅಂದ್ರೆ ನೋಡಿ ಎನ್ಕ್ವೈರಿ ಮಾಡಿ. ಮತ್ತೆ ನೆಕ್ಸ್ಟ್ ಟಾಟಾ ಇಂಟ್ರಾ V50 ಇದೆಯಲ್ಲ ಸರ್ ಪಿಕಪ್? ಹಾಂ, ಇದು ಇಂಟ್ರಾ V50 2022 ಮಾಡಲು ಸರ್. ಓಕೆ, ಇದು ನಿಮಗೆ 73,000 ರನ್ನಿಂಗ್ ಆಗಿದೆ. ಹಾಂ ಹಾಂ ಹಾಂ. ಬಾಡಿ ಏನು ಇಲ್ಲ ಸರ್? ಬಾಡಿ ಹಾಕಿಸ್ಕೊಡ್ತೇವೆ ಸರ್. ಬಾಡಿ ಹಾಕಿಸ್ಕೊಡ್ತೀರಾ? ಹೌದು ಹೌದು. ಓಕೆ, ಯಾವ ಥರ ಬೇಕೋ ಆ ಥರ ಹಾಕಿಸ್ಕೊಡ್ತೀರಾ ಅಥವಾ ನಿಮ್ಮದೇ ಅದ ಇದೆಯಾ? ಇಲ್ಲ, ನಮ್ದು ಆಲ್ರೆಡಿ ನಾವು ಕಂಪನಿ ಬಾಡಿ ತೆಗೆದಿಟ್ಟಿದ್ದೇವೆ, ಪರ್ಚೇಸ್ ಮಾಡಿ ಅದೇ ಹಾಕಿ ಕೊಡ್ತೇವೆ. ಅದೇ ಹಾಕಿ ಕೊಡ್ತೀರಾ? ಓಕೆ ಓಕೆ ಓಕೆ. ಪೆಟ್ರೋಲ ಡೀಸೆಲ್ ಸರ್ ಇದು? ಡೀಸೆಲ್ ಸರ್. ಡೀಸೆಲ್? ಓಕೆ, ನೋಡ್ತಾ ಇರ್ಬೋದು ಇಂಜಿನ್ ರೂಮ್ ಎಲ್ಲ ಕಾಣಿಸ್ತಾ ಇದೆ, ತುಂಬ ಕ್ಲೀನ್ ಆಗಿದೆ ನೋಡೋದಕ್ಕೆ. ಎಷ್ಟು ಬರ್ಬೋದು ಸರ್ ಮೈಲೇಜ್ ಎಲ್ಲ ಈ ಇಂಜಿನ್ಗಳು? ಸರ್ ಇದು ನಿಮಗೆ ಒಂದು 13 ಎಲ್ಲ ಕೊಡ್ಬೋದು ಸರ್. ಎಷ್ಟು ಸರ್? ಒಂದು 13 ಎಲ್ಲ ಕೊಡ್ಬೋದು ಸರ್. 13 ವರೆಗೂ ಬರುತ್ತೆ. ಹಾಂ ಹಾಂ. ಸೊ ಪ್ರೈಸಿಂಗ್ ಏನು ಹೇಳ್ತಾ ಇದ್ದಾರೆ ಸರ್? ಸರ್ ಇದಕ್ಕೆ ನಾವು 730 ಹೇಳ್ತೇವೆ ಸರ್. 730,000 ನೆಗೋಷಿಯಬಲ್? ನೆಗೋಷಿಯಬಲ್ ಸರ್. ಓಕೆ, ಶೋರೂಮ್ ವಿಸಿಟ್ ಮಾಡಿ ವೀಕ್ಷಕರೇ, ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡ್ತಾರೆ. ಇಂದ ನಿಮಗೆ ಹೆವಿ ಗೂಡ್ಸ್ ವೆಹಿಕಲ್ಸ್ನ ತೋರಿಸ್ತೀವಿ, ಆಲ್ಮೋಸ್ಟ್ 12 ವೀಲ್ ಈ ಥರ ಗಾಡಿಗಳೇ ಇದೆ. ಸೊ ಫಸ್ಟ್ ನೋಡ್ತಾ ಇರ್ಬೋದು ಟಾಟಾ ಗಾಡಿ ಇದೆ. ಟಾಟಾ ಯಾವ ಸರ್ ಇದು? ಟಾಟಾ ಇದು 3118 ಅಂತ ಹೇಳಿ ಸರ್, 12 ವೀಲ್ ಗಾಡಿ ಸರ್. ಓಕೆ, ಇದು ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. 2015 ಮಾಡಲ್. 2015 ಮಾಡಲ್ಲ? ಹೌದು. ಓಕೆ ಓಕೆ ಓಕೆ, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ನೋಡ್ತಾ ಇರ್ಬೋದು. ಟೈರ್ ಎಲ್ಲ ಹೇಗಿದೆ ಅಂತ, ತುಂಬ ದೊಡ್ಡ ಬ್ರಾಡ್ ಟೈರ್ಸ್ ಇದೆ. ಆಲ್ಮೋಸ್ಟ್ 12 ವೀಲ್ ವೆಹಿಕಲ್ ಇದು. ಎಷ್ಟು ಎಷ್ಟನೇ ಓನರ್ ಆಗಿದೆ ಸರ್ ಇದು? ಸರ್ ಕಮರ್ಷಿಯಲ್ ಗಾಡಿಗೆಲ್ಲ ಓನರ್ ಲೆಕ್ಕ ಇರಲ್ಲ, ಇದು 5 ಓನರ್ ಆಗಿದೆ ಸರ್. 5ನೇ ಓನರ್ ಆಗಿದೆ. ಓಕೆ ಓಕೆ ಓಕೆ, ತುಂಬ ಲೆಂತ್ ಇದೆ ಬಾಡಿ ಅಂತೂ ನಿಮಗೆ ಮೇಲೆಲ್ಲ ತೋರಿಸೋದಕ್ಕಾಗಲ್ಲ. ಆ್ಯಂಡ್ ಇಂಟರ್ವೈಸ್ ಎಲ್ಲ ಏನೇನು ಬರುತ್ತೆ ಸರ್ ಈ ಗಾಡಿನಲ್ಲಿ? ಸೀಟ್ ಕವರ್ಸ್ ಕಂಡೀಷನ್ ಎಲ್ಲ ಹೇಗಿದೆ ಅಂತ. ಎ ಸಿ ಅಂತೇನೆ, ಪವರ್ ಸ್ಟೇರಿಂಗ್ ಬರುತ್ತೆ? ಎ ಸಿ ಇಲ್ಲ ಸರ್, ಪವರ್ ಸ್ಟೇರಿಂಗ್ ಬರುತ್ತೆ. ಪವರ್ ಸ್ಟೇರಿಂಗ್ ಎಲ್ಲ ದೊಡ್ಡ ಗಾಡಿ ಎಲ್ಲ ಪವರ್ ಸ್ಟೇರಿಂಗ್ ಇರುತ್ತೆ ಸರ್. ಇಲ್ಲ ಅಂದ್ರೆ ತಿರುಗಿಸೋಕೆ ಆಗಲ್ಲ. ತಿರುಗಿಸ ಆಗಲ್ಲ, ಅಲ್ಲೇ ಓಲ್ಡ್ ಮಾಡೆಲ್ ಮಾತ್ರ ಆರ್ಡಿನರಿ ಸ್ಟೇರಿಂಗ್ ಇರುತ್ತೆ ಸರ್. ಓಕೆ ಓಕೆ ಓಕೆ. ಸೊ 12 ವೀಲ್ ಲಾರಿಗೆ ಏನಿದೆ ಸರ್ ಪ್ರೈಸಿಂಗ್? ಸರ್ ಇದು ನಾವು 14,50,000 ಹೇಳ್ತೇವೆ ಸರ್. 14,50,000 ಫೈನಲ್ ಅಂದ್ರೆ? ಫೈನಲ್ ಅಂದ್ರೆ ಒಂದು 14,00,000 ಮಾಡಿ ಕೊಡೋ ಸರ್. 14,00,000 ಮುಗಿಸ್ಕೊಡ್ತೀರಾ? ಹೌದು ಸರ್. ಫೈನಲ್ ಸರ್ ಅದು? ಫೈನಲ್ ಸರ್. ಹೆಚ್ಚು ಕಡಿಮೆ ಆಗಲ್ಲ? ಬಂಡ್ಲಿ ಗಾಡಿ ನೋಡಿ ಮತ್ತೆ ಏನಾದ್ರೂ ಹೆಚ್ಚಿಗೆ ಮಾಡಿಸ್ಕೊಡುವ ಸರ್. ಓಕೆ, ಮತ್ತೆ ಭಾರತ್ ಬೆನ್ಸ್ ಇದೆಯಲ್ಲ ಸರ್, ಲೇಟೆಸ್ಟ್ ಅನ್ಸುತ್ತೆ ಸರ್? ಇದು ಲೇಟೆಸ್ಟ್ ಮಾಡಲ್, 22 ಮಾಡಲ್ ಸರ್. 2022 ಮಾಡಲ್ ರಿಜಿಸ್ಟ್ರೇಷನ್ ಆಗಿಲ್ಲ, ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೇವೆ ಸರ್. ಹಾಂ ಹಾಂ ಹಾಂ. 2022 ಮಾಡಲ್. ಓನರ್ ಎಲ್ಲ ಸರ್? ಸಿಂಗಲ್ ಓನರ್ ಸರ್. ಸಿಂಗಲ್ ಓನರ್ ಗಾಡಿನಾ? ಇದೆಷ್ಟು ವೀಲ್ ಬರುತ್ತೆ? ಇದು 6 ವೀಲ್ ಸರ್. 6 ವೀಲ್ ವೆಹಿಕಲ್? ಇದು ಭಾರತ್ ಬೆನ್ಸ್ 1617 ಅಂತ ಇಲ್ಲಿ ಬರುತ್ತೆ ಸರ್. ಓಕೆ ಓಕೆ ಓಕೆ. ಇಂಟರ್ವ್ಯೂಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬಾನೇ ಕ್ಲೀನ್ ಆಗಿದೆ, ನೀಟಾಗಿ ಮೇಂಟೈನ್ ಮಾಡೋರೆ. ಸೀಟ್ ಕವರ್ ಕೂಡ ತೆಗ್ದಿಲ್ಲ, ಆ ತರ ಇದೆ ಸರ್. ಇದು ಜಸ್ಟ್ ನಿಮ್ಗೆ ಒಂದು 1300 ಕಿಲೋಮೀಟರ್ ರನ್ನಿಂಗ್ ಆಗಿರೋದು. ಅಷ್ಟೇನಾ? ಅಷ್ಟೇ ಸರ್. ಓಕೆ ಓಕೆ. ನೀವು ರಿಜಿಸ್ಟ್ರೇಷನ್ ಆಗಿಲ್ಲ ಸರ್. ಹಾಂ ಹಾಂ ಹಾಂ. 1300 ಕಿಲೋಮೀಟರ್ ಡ್ರಿವನ್ ಆಗಿದೆ ಅಂತೆ, ಅಷ್ಟೇ ಅಂತೆ. ಪ್ರೈಸಿಂಗ್ ಸರ್? ಸರ್ ಇದು ನಾವು 23,00,000 ಹೇಳ್ತೇವೆ ಸರ್. 23,00,000. ಹೌದು ಸರ್. ಫೈನಲ್ ಅಂದ್ರೆ? ಫೈನಲ್ ಅಂದ್ರೆ ನಿಮಗೆ 23,00,000 ಮಾಡಿ ಕೊಡುವ ಸರ್. 23,00,000 ಮುಗಿಸ್ಕೊಡ್ತೀರಾ? ಹೌದು ಸರ್. ದುಡಿಯೋದಕ್ಕೆ ಒಳ್ಳೆ ಗಾಡಿ. ದುಡಿಯೋದಕ್ಕೆ ಒಳ್ಳೆ ಗಾಡಿ, ಮತ್ತೆ ಗ್ಯಾಸ್ ಟೆಂಡರ್ ಯೂಸ್ ಮಾಡೋರಿಗೆ ಇದು ಒಳ್ಳೆ ಗಾಡಿ ಸರ್. ಏನು ಕೆಲಸ ಇಲ್ಲ, ಗ್ಯಾಸ್ ಇದೆ ಎಲ್ಲ, ಕಂಟೈನರ್ ಬಾಡಿ ಎಲ್ಲ ರೆಡಿ ಇದೆ. ಓಕೆ, 6 ಅಂದ್ರೆ BS6 ವೆಹಿಕಲ್ ಸರ್ ಇದು? ಹಾಂ, BS6 ಸರ್. ಓಕೆ ಓಕೆ ಓಕೆ. ಬಾಡಿ ಎಲ್ಲ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಸರ್ ಇದು ಯೂಸೇ ಆಗಿಲ್ಲ ಸರ್ ಬಾಡಿ ಕಟ್ಟಿ. ಏನೇನು ಮಾಡ್ಬೋದು ಸರ್ ಈ ಗಾಡಿ? ನಿಮ್ಗೆ ಇವಾಗ ಗ್ಯಾಸ್ ಅವ್ರಿಗೆ ಆದ್ರೆ ಏನ್ ಕೆಲಸನೇ ಇಲ್ಲ, ಗಾಡಿ ತಗೊಂಡೋಗೋದು ಹಂಗೇನೆ ಲೈನ್ ಬಿಡುದು ಸರ್. ಗ್ಯಾಸ್ ನ ಲೋಡ್ ಅನ್ಲೋಡ್ ಮಾಡ್ಕೊಂಡು ಸರ್. ಓಕೆ, ಸಿಲಿಂಡರ್ ಬರುತ್ತಲ್ಲ ಅದಕ್ಕಾಗಿ ಮಾಡಿದ ಬಾಡಿ ಸರ್. ನೆಕ್ಸ್ಟ್ ನೋಡ್ತಾ ಇರ್ಬೋದು ಒಂದು ತಿಪ್ಪರು ಇದೆ, ಇದೆಷ್ಟೇ. ಮತ್ತೆ ಫ್ರೆಂಡ್ಸ್ ನೆಕ್ಸ್ಟ್ ನೋಡ್ತಾ ಇರ್ಬೋದು ಒಂದು ತಿಪ್ಪರ್ ಇದೆ ಸೇಲ್ಗೆ, ಇದೆಷ್ಟೇ ಮಾಡಲ್ ಸರ್? ಸರ್ ಇದು 2020 ಮಾಡಲ್ ಸರ್. 21 ರಿಜಿಸ್ಟ್ರೇಷನ್. ಓಕೆ ಸರ್, ಇದು ನಿಮ್ಗೆ 4 ಟೈರ್ ಬ್ರ್ಯಾಂಡ್ ನ್ಯೂ ಟೈರ್ ಸರ್. 4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆಯಾ? ಹೌದು. ಒಂದು ಟೈರ್ ಎಷ್ಟು ಇರ್ಬೋದು ಸರ್ ಇದ್ರದ್ದು? ಇದ್ರದ್ದು ನಿಮಗೆ ಒಂದು ಟೈರ್ಗೆ 25,000 ಬರುತ್ತೆ ಸರ್. 25,000 ಬರುತ್ತೆ. ಹೌದು. ಸೊ ಟೋಟಲ್ ಆಗಿ ಎಷ್ಟು ಟೈರ್ ಇದೆ ಇದರಲ್ಲಿ? ಸರ್ ಇದರಲ್ಲಿ ನಿಮಗೆ 10 ಟೈರ್ ಇದೆ ಸರ್. 10 ಟೈರ್ ಇದೆ? 10 ಟೈರ್. ಎಲ್ಲ ಹೋಗ್ಬಿಡುತ್ತಲ್ಲ ಸರ್ ಟೈರ್ಗೆ ಕಾಸು? ದೊಡ್ಡ ಗಾಡಿ ಅಲ್ಲ. ಹಾಂ ಹಾಂ ಹಾಂ. ಎಷ್ಟು ಡ್ರಿವನ್ ಆಗಿದೆ ಸರ್ ಇದು? ಸರ್ ಇದು ನಿಮಗೆ 128,000 ರನ್ನಿಂಗ್ ಆಗಿದೆ ಸರ್. 128,000 ಡ್ರಿವನ್ ಆಗಿದೆ, ತುಂಬ ಚೆನ್ನಾಗಿದೆ ಬಾಡಿ ಲೈನ್ ಎಲ್ಲ. ಪ್ರೈಸಿಂಗ್ ಎಲ್ಲ ಏನು ಹೇಳ್ತಾ ಇದ್ರೆ ಸರ್? ಸರ್ ಇದಕ್ಕೆ ನಾವು 29,00,000 ಹೇಳ್ತೇವೆ ಸರ್. 29,00,000. ಹೌದು. ಫೈನಲ್ ಅಂದರೆ ಸರ್? ಫೈನಲ್ ಅಂದರೆ ನಿಮಗೊಂದು 28-20 ಮಾಡಿ ಕೊಡುವ ಸರ್. 28,20,000. 28,20,000 ಮಾಡಿ ಕೊಡುವ. ಪಕ್ಕನಾ? ಪಕ್ಕ ಸರ್. ಓಕೆ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ಸಿಗ್ರೆ, ಅದೇ ಫೈನಲ್ ಪ್ರೈಸ್ ಅಂತ ಇಲ್ಲ.
ಬರ್ಲಿ ಗಾಡಿ ನೋಡಿ ಏನು ಇಷ್ಟ ಆದ್ರೆ ನೋಡುವ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಲಿಕ್ಕೆ ಆಗುದಾದ್ರೆ ಮಾಡಿಸ್ಕೊಡುವ ಸರ್. ಅಂಡ್ ಇದು ಸಿಂಗಲ್ ಓನರ್ ಗಾಡಿನ? ಇದು ಸಿಂಗಲ್ ಓನರ್ ಸರ್. ಇದು ಟಾಟಾ ಸಿಗ್ನಾ ನಿಮ್ಗೆ 2518 ಬರುತ್ತೆ ಸರ್. 2823 ಬರುತ್ತೆ ಸರ್. 2823 ಕೆ ಸೀರೀಸ್ ಬೇಕಾದ್ರೆ. ಓಕೆ ಓಕೆ ಓಕೆ. ಒಂದು ಟಾಟಾದ ಒಂದು ಲಾರಿ ಇದೆ ನೋಡ್ತಾ ಇರಬಹುದು. ಇದು ಯಾವ ಸರ್ ಇದು? ಸರ್ ಇದು ಅಲ್ಟ್ರಾ 1918 ಅಂತ ಹೇಳಿ 2021 ಮಾಡೆಲ್ ಸರ್. 2021 ಮಾಡೆಲ್. ಹೌದು ಸರ್. ಆಮೇಲೆ TS ಅಂತ ಇದೆಯಲ್ಲ ಸರ್, ತೆಲಂಗಾಣ ಗಾಡಿನ? ತೆಲಂಗಾಣ ಗಾಡಿ. ನಮ್ಮ ಇಲ್ಲಿ ಕರ್ನಾಟಕ ಗಾಡಿ ರಿಜಿಸ್ಟ್ರೇಷನ್ ಎಲ್ಲ ಮಾಡಿ ಕೊಡ್ತೇವೆ ಸರ್. ಹೌದಾ? ಓಕೆ ಓಕೆ ಓಕೆ. ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿಸಿ ಕೊಡ್ತಾರೆ, ನೋಡ್ತಾ ಇರಬಹುದು ಬಾಡಿ ಲೈನ್ ಎಲ್ಲ ಹೇಗಿದೆ ಅಂತ. ಸರ್ ನಮ್ಮ ಯಾವ ಗಾಡಿ ತೆಗೆದ್ರೂ ನಿಮಗೆ CC ಕಂಡೀಷನ್ ಮಾಡಿ ಕೊಡ್ತೇವೆ ಸರ್. ಟೈರ್ ಎಲ್ಲ ತುಂಬಾ ಚೆನ್ನಾಗಿದೆ. ಔಟ್ ಆಫ್ ಸ್ಟೇಟ್ ಇದ್ರೆ ನಿಮಗೆ NOC ಕಂಡೀಷನ್. ಹಾ ಹಾ ಹಾ. ಓಕೆ ಓಕೆ ಓಕೆ. ಸೋ ಇದರಲ್ಲಿ ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತಾ ಸರ್? ಸರ್ ಇದು ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ ಸರ್. ದೊಡ್ಡ ಗಾಡಿಲಿ ಆಲ್ಮೋಸ್ಟ್ ಎಲ್ಲ ಗಾಡಿ ಪವರ್ ಸ್ಟೇರಿಂಗ್ ಇದೆ ಸರ್. ಲಾರಿಗೆಲ್ಲ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ಬೇಕೇ ಬೇಕು ಸರ್. ಆಮೇಲೆ ಎಷ್ಟು ವೀಲ್ ವೆಹಿಕಲ್ ಸರ್ ಇದು? ಇದು 6 ವೀಲ್ ವೆಹಿಕಲ್ ಸರ್. 6 ವೀಲ್ ವೆಹಿಕಲ್. ಇದನ್ನ ಯಾವ ಪರ್ಪಸ್ ಗೆ ಯೂಸ್ ಮಾಡಬಹುದು ಸರ್? ಸರ್ ನಿಮಗೆ ಬಜಾರ್ ಲೋಡ್ ಗೆ, ಲೋಕಲ್ ಟ್ರಿಪ್ ಗೆ, ಸಿಮೆಂಟ್ ಗೆ, ಅದಕ್ಕೆ ಇದಕ್ಕೆ ಯಾವುದಕ್ಕೆ ಬೇಕಾದ ಯೂಸ್ ಮಾಡಬಹುದು ಸರ್. ಓಕೆ ಓಕೆ. ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು 3 ವರ್ಷ ಹಳೆ ಗಾಡಿ ಅಲ್ವಾ ಸರ್ ಇದು? 3 ವರ್ಷ ಇಲ್ಲ ಸರ್, ಒಂದು 2 ವರ್ಷ ಹಳೆ ಗಾಡಿ ಸರ್. 2020ನೇ ಮಾಡಲ್ಲ, 21 ಮಾಡಲ್ಲ ಸರ್. 21 ಮಾಡಲ್ಲ. ಓಕೆ ಓಕೆ ಓಕೆ. ಸೊ ಪ್ರೈಸಿಂಗ್ ಸರ್ ಏನ್ ಹೇಳ್ತಾ ಇದ್ದೀರಾ ಸರ್? ಇದಕ್ಕೆ ನಾವು 18 ಲಕ್ಷ ಹೇಳ್ತೇವೆ ಸರ್. 18 ಲಕ್ಷ. ಹೌದು. ಫೈನಲ್ ಅಂದ್ರೆ? ಫೈನಲ್ ಅಂದ್ರೆ ನಿಮ್ಗೆ ಒಂದು 17 ವರೆಗೆ ಮಾಡಿ ಕೊಡುವ ಸರ್. 17.5 ಲಕ್ಷನ? ಸರ್ ದೊಡ್ಡ ಗಾಡಿ ಅಲ್ವಾ ಸರ್? ದೊಡ್ಡ ಗಾಡಿ ಸರ್, ಹೊಸ ಗಾಡಿ ಸರ್. ಒಂದು ಕಾಲ್ ನಿಮ್ಗೆ 40,000 ಓಡಿರೋ ಗಾಡಿ ಇದು. ಹಾ ಹಾ ಹಾ. 40,000 ಅಷ್ಟೇನಾ ಡ್ರೈವನ್ ವಿತ್? ಓಕೆ ಓಕೆ ಓಕೆ. ಸೊ ನೋಡ್ತಾ ಇರ್ಬೋದು ಇಷ್ಟು ದೊಡ್ಡ ಲಾರಿ. ಎಷ್ಟು ಸರ್ ಪ್ರೈಸ್? ಸರ್ 18 ವರೆಗೆ ಹೇಳ್ತೀವಿ. 18 ಲಕ್ಷ ಹೇಳ್ತೀವಿ ಸರ್. ಫೈನಲ್ ಒಂದು 17 ವರೆಗೆ ಮಾಡಿ ಕೊಡುವ ಸರ್. ಓಕೆ ಓಕೆ ಓಕೆ. ನೆಗೋಷಿಯಬಲ್ ಇದೆ ಅದರಲ್ಲೂ. ಮತ್ತೆ ಇನ್ನೊಂದು ಲಾರಿ ಇದೆ ನೋಡ್ತಾ ಇರ್ಬೋದು. ಇದು ಯಾವ್ದು ಸರ್ ಇದು? ಸರ್ ಇದು ಟಾಟಾ 1212 ಅಂತ ಹೇಳಿ ಕಂಟೈನರ್ ಬಾಡಿ ಇದೆ ನಿಮ್ಗೆ. ಓಕೆ ಓಕೆ ಓಕೆ. 22 ಫೀಟ್ ಬಾಡಿ ಉದ್ದ ಇದೆ ಸರ್ ಇದು. 22 ಫೀಟು? ಹಾ, 22 ಫೀಟು. ಓಕೆ ಓಕೆ. ಎಷ್ಟು ವೀಲ್ ವೆಹಿಕಲ್ ಸರ್ ಇದು? ಇದು 6 ವೀಲ್ ವೆಹಿಕಲ್ ಸರ್. 825-20 ಟೈರ್ ಇದು ನಿಮ್ಗೆ. ಏಳುವರೆ ಟನ್ ಪಾಸಿಂಗ್, ಸಿಂಗಲ್ ಟೋಲ್ ಬರುತ್ತೆ ಸರ್ ಇದು. ಓಕೆ ಓಕೆ. ಇದು ಕರ್ನಾಟಕದೇನಾ ಗಾಡಿ? ಇದು ಕರ್ನಾಟಕಕ್ಕೆ 52 ಸರ್. ಓಕೆ. ಕಂಟೈನರ್ ಬಾಡಿ ಬರುತ್ತೆ, ತುಂಬಾ ದೊಡ್ಡದಾಗಿದೆ. 22 ಫೀಟ್ ಕಂಟೈನರ್ ಬರುತ್ತಂತೆ ನೋಡ್ತಾ ಇರ್ಬೋದು. 8x8 ಇದು ಬರುತ್ತೆ ಸರ್. ಎಷ್ಟು ಡ್ರಿವನ್ ಆಗಿದೆ ಸರ್ ಇದು ಲಾರಿ? ಸರ್ ಇದು ನಿಮ್ಗೆ 80,000 ಡ್ರಿವನ್ ಆಗಿದೆ ಸರ್. 80,000 ಕಿಲೋಮೀಟರ್ಸ್ ಡ್ರಿವನ್ ಆಗಿದೆ. ಓನರ್ಶಿಪ್ ಎಲ್ಲ ಸಿಂಗಲ್ ಓನರ್ ಸರ್. ಸಿಂಗಲ್ ಓನರ್ ಗಾಡಿನ. ಪ್ರೈಸಿಂಗ್ ಸರ್ ಏನ್ ಹೇಳ್ತಾ ಇದ್ರೆ ಸರ್? ಇದಕ್ಕೆ ನಾವು 16 ಲಕ್ಷ ಹೇಳ್ತೇವೆ ಸರ್. 16 ಲಕ್ಷ? ಫೈನಲ್ ಅಂದ್ರೆ ಸರ್ ಬರ್ಲಿ ಗಾಡಿ ನೋಡ್ಲಿ ಸ್ವಲ್ಪ ಹೆಚ್ಚಿಗೆ ಮಾಡಿ ಕೊಡುವ ಸರ್. ಒಂದು ಫೈನಲ್ ಅಂದ್ರೆ ಹೇಳ್ಬಿಡಿ ಸರ್. ಬರ್ಲಿ ಗಾಡಿ ನೋಡ್ಲಿ ಅವರು ಒಂದು ಪ್ರೈಸ್ ಹೇಳ್ಬಿಡಿ ಸರ್ ಫೈನಲ್ ಅಂದ್ರೆ. ಸರ್ ಫೈನಲ್ ನಿಮ್ಗೆ 15-20 ಮಾಡಿ ಕೊಡುವ ಸರ್. 15 ಲಕ್ಷದ 70,000ಕ್ಕೆ? ಓಕೆ. 15,70,000 ಎಲ್ಲ ಇದು ಮುಗಿಸ್ಕೊಡ್ತಾರೆ. ಆಲ್ಮೋಸ್ಟ್ ಒಂದು 2 ವರ್ಷ ಹಳೆ ಗಾಡಿ. 2 ವರ್ಷ ಅಷ್ಟೇ ಹಳೆ ಗಾಡಿ. 22 ಮಾಡೆಲ್ ಅಲ್ವಾ ಸರ್? ಹೌದು, 1 ವರ್ಷ ಆಗಿರೋದು ಅಷ್ಟೇ. 1 ವರ್ಷ? ಹೌದು. ಓಕೆ ಓಕೆ. 2022 ಮಾಡೆಲ್ ವೀಕ್ಷಕರ ಇದು. ಮತ್ತೆ ಇನ್ನೊಂದು ಟಾಟಾ ಗಾಡಿ ಇದೆ. ಇದ್ಯಾವ ಸರ್ ಇದು? ಸರ್ ನಾ ಆವಾಗ್ಲೇ ಹೇಳಿದ್ನಲ್ಲ, ಅದೇ ಸೇಮ್ ಗಾಡಿ. ಇದು 21 ಮಾಡ್ಲು. ಹಾ ಹಾ. ಇದು ಅಡ್ವಾನ್ಸ್ ಆಗಿದೆ ಸರ್. ಇದು ಅಡ್ವಾನ್ಸ್ ಆಗ್ಬಿಟ್ಟಿದ್ಯಾ? ಅಡ್ವಾನ್ಸ್ ಆಗ್ಬಿಟ್ಟಿದೆ. ಓಕೆ. ಬೇಕು ಅಂದ್ರೆ ಇವಾಗ ನಮ್ಗೆ ಸರ್, ನಮ್ಮ ಆಲ್ರೆಡಿ ಆಗ್ಲೇ ಒಂದು ಹೇಳಿದ್ನಲ್ಲ ಸರ್, ಸೇಮ್ ಅದೊಂದಿದೆ. ಅದೊಂದಿದೆ. ಓಕೆ ಓಕೆ ಓಕೆ. ಅದನ್ನ ಬಿಟ್ಟು ಬೇರೆ ಏನಾದ್ರು ಬೇಕು ಅಂದ್ರೆ ಅರೇಂಜ್ ಮಾಡ್ಕೊಡ್ತೀರಾ? ಮಾಡಿ ಕೊಡೋ ಸರ್. ನಮ್ದು ಬೆಂಗಳೂರಲ್ಲೂ ಆಫೀಸ್ ಇದೆ. ನಿಮ್ಗೆ ಅಲ್ಲಿ ಬೇಕಾದ್ರೆ? ಬೆಂಗಳೂರಲ್ಲೂ ಇದೆಯಾ? ಇದೆ. ಎಲ್ಲಿ ಸರ್? ಅಲ್ಲಿ ಬೆಂಗಳೂರಲ್ಲಿ ಸರ್. ಸಿದ್ದಯ್ಯ ರೋಡ್ ಅಲ್ಲಿ ಇದೆ ನಮ್ದು. ಸಿದ್ದಯ್ಯ ರೋಡ? ಸಿದ್ದಯ್ಯ ರೋಡ್ ಅಲ್ಲಿ ಆಫೀಸ್ ಇದೆ. ಓಕೆ ಓಕೆ ಓಕೆ. ಮತ್ತೆ ಕನಕಪುರ ರೋಡ್ ಅಲ್ಲಿ ನಮ್ ಶೆಡ್ ಇದೆ ಸರ್. ಓಕೆ. ಸೊ ಅಲ್ಲೂ ಬೇಕಂದ್ರೆ ಹೋಗಿ ಎನ್ಕ್ವೈರಿ ಮಾಡ್ಬೋದು. ಎನ್ಕ್ವೈರಿ ಮಾಡ್ಬೋದು ಸರ್. ಓಕೆ ಸರ್. ಮತ್ತೆ ಫ್ರೆಂಡ್ಸ್ ಹಾಗೆ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇನ್ನೊಂದು ಅಶೋಕ್ ಲೇಲ್ಯಾಂಡ್ ಇದೆ ನಮ್ಮ ಮುಂದೆ. ಯಾವ್ದು ಸರ್ ಇದು ಮಾಡಲ್? ಇದು 20 ಮಾಡಲ್ ಸರ್. ಹಾಂ ಹಾಂ. ದೋಸ್ ಪ್ಲಸ್ ಇದು 2020 ಮಾಡಲ? ಹೌದೌದು. ಓಕೆ ಓಕೆ. ಟೈರ್ಸ್ ಎಲ್ಲ ಚೆನ್ನಾಗಿದೆ ವೀಕ್ಷಕರೇ, ನೋಡ್ತಾ ಇರ್ಬೋದು. ಎಷ್ಟಿರ್ಬೋದು ಸರ್ ಟೈರ್ಸ್ ಎಲ್ಲ? ಸರ್ ಟೈರ್ಸ್ ನಿಮ್ಗೆ ಕಾಣ್ತಿರೋ ಹಾಗೆ ಒಂದು ಹಿಂದ್ಗಡೆದೊಂದು 30-40% ಇದೆ ಸರ್. ಹಾ ಹಾ ಹಾ. ಮುಂದ್ಗಡೆದೊಂದು 10% ಇದೆ ಸರ್. 10% ಇದೆ. ಕಂಟೈನರ್ ಬಾಡಿ ಬರುತ್ತೆ. K59 ರಿಜಿಸ್ಟ್ ವೆಹಿಕಲ್ಲು ನೋಡ್ತಾ ಇರ್ಬೋದು. ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ. ಸಿಂಗಲ್ ಓನರ್ ಹೆಂಗೆ ಸರ್ ಇದು? ಸರ್ ಇದು ಸೆಕೆಂಡ್ ಓನರ್ ಸರ್. ಸೆಕೆಂಡ್ ಓನರ್ ಆಗಿದೆಯಾ? ಹೌದು. FC ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ? ಇಲ್ಲ, FC ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಮಾಡಿ ಕೊಡ್ತೇವೆ ಸರ್. ಓಕೆ. ಪ್ರೈಸಿಂಗ್ ಸರ್? ಸರ್ ಇದು ನಾವು ಇದಕ್ಕೆ 720 ಹೇಳ್ತೇವೆ ಸರ್. 720,000. ಫೈನಲ್ ಅಂದ್ರೆ? ಫೈನಲ್ ಅಂದ್ರೆ ನಿಮಗೆ 690 ಮಾಡಿ ಕೊಡೋ ಸರ್. 690,000 ಮುಗಿಸ್ಕೊಡ್ತೀರಾ? ಹೌದು. ಅಶೋಕ್ ಲೇಲ್ಯಾಂಡ್ ದೋಸ್ತ್ ಪ್ಲಸ್? ಬರೀ ದೋಸ್ತ ಸರ್. ದೋಸ್ತ್ ಪ್ಲಸ್ ಸರ್. ದೋಸ್ತ್ ಪ್ಲಸ್ 5 ವೋಲ್ಟ್ ವೆಹಿಕಲ್. ಓಕೆ. ಮತ್ತೆ ನೆಕ್ಸ್ಟ್ ಟಾಟಾ ಯೋಧಾ ಇದೆಯಲ್ಲ ಸರ್. ಸರ್ ಇದು ನಿಮ್ಗೆ 2021 ಮಾಡಲು ಸರ್. 2021 ಮಾಡಲ್ಲ. ಹೌದು. ಏನೇನು ಬರುತ್ತೆ ಸರ್ ಇದರಲ್ಲಿ? ಇದು ಪವರ್ ಸ್ಟೇರಿಂಗು ಸೇಮ್ ಅಷ್ಟೇ ಬರುತ್ತೆ ಸರ್. AC ಏನು ಬರಲ್ಲ. AC ಆಪ್ಷನ್ ಅಲ್ಲಿ ಬೇಕಾದ್ರೆ ನಿಮ್ಗೆ ಹಾಕ್ಬೋದು. ಓಕೆ ಓಕೆ. AC ಬೇಕಂದ್ರೂ ಹಾಕಿಸ್ಕೋಬೋದು ನೀವು. ಆಫ್ಟರ್ ಮಾರ್ಕೆಟು ಸೇಮ್ ಕಂಟೈನರ್ ಬಾಡಿ ಬರುತ್ತೆ ಇದರಲ್ಲೂ.
ಆಲ್ಮೋಸ್ಟ್ ಲೋಡಿಂಗ್ ಎಲ್ಲ ಒಳ್ಳೆ ಗಾಡಿ. ಮೈಲೇಜ್ ಹೆಂಗ್ ಬರ್ಬೋದು ಸರ್? ಸರ್ ಅದೇ 12 ಮೈಲೇಜ್ ಬರುತ್ತೆ. 12 ಬರುತ್ತೆ. ಪ್ರೈಸಿಂಗ್ ಸರ್ ಏನು ಹೇಳ್ತಾ ಇದ್ದೀರಾ ಸರ್? ಇದಕ್ಕೆ ನಾವು 6.20 ಹೇಳ್ತೇವೆ ಸರ್. 6,20,000 ಫೈನಲ್ ಅಂದ್ರೆ 6,00,000 ಮಾಡಿ ಕೊಡೋ ಸರ್. 6,00,000ಕ್ಕೆಲ್ಲ ಟಾಟಾ ಯೋಧಾ ಕೊಡ್ತಾ ಇದ್ರೆ 2021 ಮಾಡೆಲ್. ಹೌದು. ಓಕೆ ಓಕೆ ಓಕೆ. 2 ವರ್ಷ ಹಳೆ ಗಾಡಿ. ನಿಮಗೆ 1 ತಿಂಗಳು ಇದೆ. ಫ್ರೆಶ್ ಬೇಕಾದ್ರೆ ಫ್ರೆಶ್ ಮಾಡಿ ಕೊಡೋ ಸರ್. ಫ್ರೆಶ್ ಮಾಡಿಸ್ಕೊಡ್ತೀರಾ? ಮಾಡಿ ಕೊಡೋ. ಓಕೆ ಸರ್. ಮತ್ತೆ ನೆಕ್ಸ್ಟ್ ಇನ್ನೊಂದು ಟಾಟಾ ಗಾಡಿ ಇದೆ. ಯಾವ ಸರ್ ಇದು? ಸರ್ ಇದು ಟಾಟಾ ಅಲ್ಟ್ರಾ 2021 ಮಾಡೆಲ್ ಸರ್. ನ್ಯೂ ಶೇಪಾ? ಅಂದ್ರೆ ನಿಮಗೆ ನ್ಯೂ ಸ್ಟೈಲ್ ಅಲ್ಲಿ ಬರುತ್ತೆ ಸರ್ ಇದು. ಎಷ್ಟು ಗನ್ ಆಗಿದೆ ಸರ್ ಇದು? ಇದು ನಿಮಗೆ 1,20,000 ರನ್ನಿಂಗ್ ಆಗಿದೆ. ಇದು ಆಲ್ರೆಡಿ ಬುಕ್ಕಿಂಗ್ ಆಗಿದೆ ಸರ್. ಬುಕ್ಕಿಂಗ್ ಆಗಿದೆಯಾ? ಬುಕ್ಕಿಂಗ್ ಆಗಿದೆ. ಏನ್ ಸರ್ ನೀವು ಲಾಸ್ಟ್ ಅಲ್ಲಿ ಹೇಳ್ತಾ ಇದ್ದೀರಾ? ಓಕೆ. ಟೈರ್ ನೋಡಿ, ಬ್ರ್ಯಾಂಡ್ ನ್ಯೂ ಟೈರ್ ಸರ್. 0 ಕಿಲೋಮೀಟರ್ ರನ್ನಿಂಗ್ ಸರ್. ಓಕೆ ಓಕೆ. ಇದು 920 ಟೈರ್ ಸರ್. ಇದು ಪೇಲೋಡ್ ನಿಮ್ಗೆ ಬಂದ್ಬಿಟ್ಟು 10 ಟನ್ ಇರುತ್ತೆ ಸರ್. 10 ಟನ್ ಇದೆ. ಓಕೆ ಓಕೆ. ಬಿಡಿ ಸರ್, ಸೇಲ್ ಆಗಿದೆಯಲ್ಲ, ಏನು ಸರ್ ನೋಡ್ಲಿ ಸರ್. ನಿಮ್ ಬೇಕಂದ್ರೆ ಬೇರೆ ಅರೇಂಜ್ ಮಾಡಿಸ್ಕೊಡ್ತೀರಾ ಸರ್? ಇದೇ ತರ ಮಾಡಿ ಕೊಡೋ ಸರ್. ನಮ್ಮ ಇವಾಗ ಒಂದು ಸ್ಟಾಕ್ ಅಲ್ಲಿ ಇದೆ, ಒಂದು ಅಲ್ಟ್ರಾ T60 ತೋರಿಸ್ತೇನೆ ಸರ್. ಇದು ಡಬಲ್ ಕ್ಯಾಬಿನ್ ನಿಮ್ಗೆ, ಸ್ಲೀಪರ್ ಕ್ಯಾಬಿನ್ ಬರುತ್ತೆ ನಿಮ್ಗೆ. ದೊಡ್ಡ ಗಾಡಿಲೆಲ್ಲ ಟನ್ನೇಜ್ ಕೇಳ್ತಾರೆ ಸರ್. ಇದು ನಿಮ್ಗೆ ಬಂದ್ಬಿಟ್ಟು 10 ಟನ್ ಪಾಸಿಂಗ್. ಓಕೆ ಓಕೆ ಓಕೆ. ಮತ್ತೆ ನೆಕ್ಸ್ಟ್ ಇದ ಸರ್? ಇದು ಸರ್, ಇದು ನಿಮ್ಗೆ ಇವಾಗ ಮಾರ್ಕೆಟ್ ಅಲ್ಲಿ ನಮ್ಮ ಮಂಗ್ಳೂರ್ ಕಡೆ ಎಲ್ಲ ಇಕ್ವಿಪ್ಮೆಂಟ್ ಅಂದ್ರೆ ಬಾರಿ ಡಿಮ್ಯಾಂಡ್ ಗಾಡಿ ಸರ್. ಓಕೆ ಓಕೆ. ಇದು 1650 ಅಂತ ಹೇಳಿ 10 ಟನ್ ಪಾಸಿಂಗ್. ಅಶೋಕ್ ಲೈಲ್ಯಾಂಡ್ ಅಲ್ಲ? ಅಶೋಕ್ ಲೈಲ್ಯಾಂಡ್ ಇಕ್ವಿಪ್ಮೆಂಟ್ ಅಂತ ಹೇಳಿ ಸರ್. ಓಕೆ. ಎಷ್ಟು ಗನ್ ಆಗಿದೆ ಸರ್ ಇದು? ಸರ್ ಇದು 97,000 ರನ್ನಿಂಗ್ ಆಗಿದೆ ಸರ್. 97,000? ನಿಮ್ಗೆ ಇದು ಇನ್ಸೂರೆನ್ಸ್ ಇನ್ನೂ 10 ತಿಂಗಳಿದೆ ಸರ್. ಇನ್ನೂ 10 ತಿಂಗಳಿದೆಯಾ? 10 ತಿಂಗಳಿದೆ ಸರ್. ಓಕೆ ಓಕೆ. ಇಂಟೀರಿಯರ್ ವೈಸ್ ಎಲ್ಲ ನೋಡ್ತಾ ಇರ್ಬೋದು, ಚೆನ್ನಾಗಿದೆ ನಿಮಗೆ. ಯಾವ ಮಾಡೆಲ್ ಸರ್ ಇದು? ಇದು 20 ಮಾಡೆಲ್ ಸರ್. 20ನೇ ಮಾಡೆಲ್ಲು. 2020 ಮಾಡೆಲ್ಲು. ಟೈರ್ಸ್ ಎಲ್ಲ ನೋಡ್ತಾ ಇರ್ಬೋದು, ಚೆನ್ನಾಗಿದೆ. 6 ವೀಲಾ ಸರ್ ಇದು? ಇದು 6 ವೀಲ್ ಸರ್. 6 ವೀಲು. ಓಕೆ ಓಕೆ ಓಕೆ. ಸೊ ಮಂಗಳೂರಲ್ಲೆಲ್ಲ ಈ ಗಾಡಿನೇ ಫೇಮಸ್ಸಾ? ಹಾಂ, ಇಕ್ವಿಪ್ಮೆಂಟ್ ಅಂದರೆ ಫೇಮಸ್ ಸರ್. ಓಕೆ ಓಕೆ ಓಕೆ. ಅಶೋಕ್ ಲೆಲ್ಯಾಂಡು ಏನು ಹೇಳ್ತಾ ಇದ್ರೆ ಸರ್ ಪ್ರೈಸಿಂಗು? ಸರ್ ಇದಕ್ಕೆ ನಾವು 15.5 ಲಕ್ಷ ಹೇಳ್ತೇವೆ ಸರ್. ಸರ್ ಸೊ ಮಂಗಳೂರಲ್ಲಿ ಫೇಮಸ್ ಅಲ್ವಾ ಸರ್ ಇದು? ಹಾಂ, ಇಕ್ವಿಪ್ಮೆಂಟ್ ಅಂದರೆ ಫೇಮಸ್ ಸರ್. ಹಾಂ ಹಾಂ ಹಾಂ. ಸೊ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಷ್ಟು ಟನ್ ಇದೆ ಸರ್ ಇದಕ್ಕೆ? ಸರ್ ಇದು 10 ಟನ್ ಪಾಸಿಂಗ್ ಇದೆ. ನಮ್ಮ ಇಲ್ಲಿ ಲೋಕಲ್ ಎಲ್ಲ ಹೊಡಿಯೋರು ಒಂದು 18-20 ಟನ್ ತನಕ ಹಾಕಿ ಹೊಡಿತಾರೆ. ಹೌದಾ? ಓವರ್ಲೋಡ್ ಮಾಡ್ಬೋದು. ಓವರ್ಲೋಡೇ ಮಾಡ್ತಾರೆ. ಪ್ರೈಸಿಂಗ್ ಲೋಡ್ ನಿಮ್ಗೆ 10 ಟನ್ ಇದೆ ಸರ್. ಪ್ರೈಸಿಂಗು ಸರ್? 15.5 ಲಕ್ಷ ಹೇಳ್ತೇವೆ ಇದಕ್ಕೆ. 15.5 ಲಕ್ಷ. ಫೈನಲ್ ಅಂದ್ರೆ? ಸರ್ ಫೈನಲ್ ಅಂದ್ರೆ ಬನ್ನಿ, ಗಾಡಿ ನೋಡ್ಲಿ, ಮಾಡಿ ಕೊಡುವ ಸರ್. ಒಂದು ಪ್ರೈಸ್ ಹೇಳ್ಬಿಡಿ ಸರ್, ಇಷ್ಟಕ್ಕೆ ಆಗ್ಬೋದು ಅಂತ. ಸರ್ ನಿಮ್ಗೆ ಒಂದು 15 ಲಕ್ಷಕ್ಕೆ ಮಾಡಿ ಕೊಡುವ ಸರ್. 15 ಲಕ್ಷನಾ? ಹೌದು ಸರ್. 2020 ಮಾಡೆಲ್ಲು, ಸೆಕೆಂಡ್ ಓನರ್ ಆಗಿದೆ. ಹಾಂ, ಸೆಕೆಂಡ್ ಓನರ್ ಆಗಿದೆ ಸರ್. ಓಕೆ ಓಕೆ ಓಕೆ. ಬಾಡಿ ಲೈನೆಲ್ಲ ನೋಡ್ತಾ ಇರ್ಬೋದು. ಇನ್ನೊಂದ್ಸಲ ನಿಮಗೆ ಮುಂದೆಯಿಂದ ತೋರಿಸ್ತಾ ಇದ್ದೀನಿ. ಪ್ರೈಸ್ ಇನ್ನೊಂದ್ಸಲ ಹೇಳ್ಬಿಡಿ ಸರ್ ನೀವು. ಸರ್ 15 ಲಕ್ಷಕ್ಕೆ ಫೈನಲ್ ಮಾಡಿ ಕೊಡುವ ಸರ್. 15 ಲಕ್ಷಕ್ಕೆ ಫೈನಲ್ಲು? ಹೌದು ಸರ್. ಓಕೆ ಫ್ರೆಂಡ್ಸ್, ಟ್ರ್ಯಾಕ್ಟರ್ ಸೆಗ್ಮೆಂಟ್ನಲ್ಲಿ ಇನ್ನೊಂದು ಸ್ವರಾಜ್ 735 XT ಇದೆ, ನೋಡ್ತಾ ಇರ್ಬೋದು. ಎಷ್ಟನೇ ಮಾಡಲ್ ಸರ್ ಇದು? ಸರ್ ಇದು 20 ಮಾಡೆಲ್ ಸರ್. 2020 ಮಾಡೆಲ್ಲ. ರಿಜಿಸ್ಟ್ರೇಷನ್ ಆಗಿಲ್ಲ, ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೇವೆ ಸರ್. ರಿಜಿಸ್ಟ್ರೇಷನ್ ಫ್ರೆಶ್ ಮಾಡಿಕೊಡ್ತೀರಾ? ಫ್ರೆಶ್ ಮಾಡಿ ಕೊಡ್ತೇವೆ. ಓಕೆ ಓಕೆ. ಟೈರ್ಸ್ ಎಲ್ಲ ಎಷ್ಟಿರ್ಬೋದು ಸರ್ ಆಮೇಲೆ? ಟೈರ್ಸ್ ಎಲ್ಲ ಒಂದು 20% ಅಬೋವ್ ಇದೆ ಸರ್. 20% ಅಬೋವ್ ಇದೆ. ಹೌದು. ಎಷ್ಟು ಹಾರ್ಸ್ ಪವರ್ ಬರುತ್ತೆ ಸರ್ ಇದು? ಹಾರ್ಸ್ ಪವರ್ ಇದು ನಿಮಗೆ 35 HP ಸರ್. 35 horsepower ಬರುತ್ತೆ. ಎಷ್ಟು ಅವರ್ ಡ್ರಿವನ್ ಆಗಿದೆ ಸರ್? ಇದು ನಿಮಗೆ 1700 ಆಗಿದೆ ಸರ್. 1700 hours ಡ್ರಿವನ್ ಆಗಿದೆ. ಹೌದು. ಹಾಂ ಹಾಂ ಹಾಂ. 1700 hours ಇದಾಗಿದೆ, ರನ್ ಆಗಿದೆ. ಪ್ರೈಸಿಂಗ್ ಸರ್ ಏನು ಹೇಳ್ತಾ ಇದ್ದೀರಾ? ಇದಕ್ಕೆ ನಾವು 5 ಲಕ್ಷ ಹೇಳ್ತಾ ಇದ್ದೇವೆ ಸರ್. 5 ಲಕ್ಷ? ಹೌದು ಸರ್. ಫೈನಲ್ ಅಂದ್ರೆ? ಸರ್ ಫೈನಲ್ ಅಂದ್ರೆ ಕಮರ್ಷಿಯಲ್ ಗಾಡಿ ನಿಮ್ಗೆ ಗೊತ್ತಿದೆಯಲ್ಲ ಸರ್, ಎದುರು ಬಂದು ಗಾಡಿ ನೋಡಬೇಕು. ಹೌದು. ಗಾಡಿ ನೋಡಿದ್ಮೇಲೆ ಸ್ವಲ್ಪ ಹೆಚ್ಚಿಗೆ ಮಾಡಿ ಕೊಡುವ ಸರ್. ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್? ಚೆನ್ನಾಗಿದೆಯಾ? ಟ್ರ್ಯಾಕ್ಟರ್ ಅಲ್ವಾ ಸರ್, ಫಸ್ಟ್ ಕ್ಲಾಸ್ ಇದೆ ಸರ್. ಫಸ್ಟ್ ಕ್ಲಾಸ್ ಆಗಿದೆಯಾ? ಫಸ್ಟ್ ಕ್ಲಾಸ್ ಇದೆ ಸರ್. ಪ್ರೈಸ್ ಒಂದು ಹೇಳಿ ಸರ್. ಒಂದು ಸರ್, ಒಂದು ನಿಮಗೆ 470 ಮಾಡಿ ಕೊಡುವ ಸರ್. 4,70,000 ಸ್ವರಾಜ್ 735 XT ಡೀಲ್ ಕ್ಲೋಸ್ ಮಾಡಿ ಕೊಡ್ತೀರಾ? ಹೌದು ಸರ್. ನೆಕ್ಸ್ಟ್ ಜಾನ್ ಡೀರ್ ಸರ್? ಜಾನ್ ಡೀರ್ ಇದು ಇದನ್ನು 20 ಮಾಡೆಲ್ ಸರ್. ಓಕೆ ಓಕೆ ಓಕೆ. 2020 ಮಾಡೆಲ್ ಇದು ಕೂಡ. ಇದೆಷ್ಟು ಅವರ್ ಡ್ರಿವನ್ ಆಗಿದೆ ಸರ್? ಇದನ್ನು ನಿಮಗೆ 1600 ರನ್ನಿಂಗ್ ಆಗಿದೆ ಸರ್. ಓಕೆ. 1600 hours ಇದಾಗಿದೆ, ರನ್ ಆಗಿದೆ. ಇದನ್ನು ಅನ್ರಿಜಿಸ್ಟ್ರೇಷನ್ ಗಾಡಿ ಸರ್, ಇದನ್ನು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೇವೆ ಸರ್. ಹೌದಾ? ಫ್ರೆಶ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀರಾ? 2020 ಮಾಡೆಲ್ ಇದು ಕೂಡ. ಅಂಡ್ ಓನರ್ಶಿಪ್ ಎಲ್ಲ ಸರ್? ಸಿಂಗಲ್ ಓನರ್ ಬರುತ್ತೆ ಸರ್. ಸಿಂಗಲ್ ಓನರ್ ಬರುತ್ತೆ. ರಿಜಿಸ್ಟ್ರೇಷನ್ ಆಗಿಲ್ಲಲ್ಲ ಸರ್. ಮತ್ತೆ 2-wheel drive 4-wheel drive ಇದು ಸರ್? ಇದು 2-wheel drive ಸರ್. ಅದು ಆಲ್ಮೋಸ್ಟ್ 3 ಗಾಡಿನೂ 2-wheel drive ಸರ್. ಹೌದಾ? ಓಕೆ ಓಕೆ ಓಕೆ. ಸೊ ಇದು ಕೂಡ 2-wheel drive. ಹೌದು ಸರ್. ಪ್ರೈಸಿಂಗ್ ಸರ್? ಸರ್ ಪ್ರೈಸಿಂಗ್ ಇದಕ್ಕೂ ನಾವು 5 ಲಕ್ಷ ಹೇಳ್ತೇವೆ ಸರ್. 5 ಲಕ್ಷ ಫೈನಲ್ ಅಂದ್ರೆ ಸರ್? ಸರ್ 480 ಒಂದು ಮಾಡಿ ಕೊಡುವ ಸರ್. ಇದು 480,000. ಹೌದು. ಇದು ಫೈನಲ್ ಸರ್. ಹಾರ್ಸ್ ಪವರ್ ಎಲ್ಲ ಎಷ್ಟು ಬರುತ್ತೆ ಸರ್? ಇದು ಸರ್ ಇದು 41 HP ಬರುತ್ತೆ ಸರ್. 41 horsepower ಬರುತ್ತೆ. 41. ಸೊ ಪ್ರೈಸಿಂಗ್ ಇನ್ನೊಂದು ಹೇಳ್ತೀರಾ ಸರ್?
ತರಲಿ ಸರ್ ಮಾಡಿ ಕೊಡು ಸರ್ 480 ಹೇಳಿದ್ನಲ್ಲ ಸ್ವಲ್ಪ ಹೆಚ್ಚಿಗೆ ಮಾಡಿ ಕೊಡು ಸರ್ 480,000 ನೆಗೋಷಿಯಬಲ್ ಇರುತ್ತೆ ಎಲ್ಲಾ ಗಾಡಿಗಳಿಗೂ ಸರ್ ನೆಕ್ಸ್ಟ್ ನೀವು ಹೇಳಿದ್ರಲ್ಲ ಆವಾಗಲೇ ಅದೇನಾ ಇದು ಟಾಟಾ ಅದೇ ಸರ್ ಆವಾಗ ಹೇಳಿದ್ನಲ್ಲ ಅಲ್ಟ್ರಾ T16 ಅಂತ ಹೇಳಿದ್ದು ಇದು ಸಿಂಗಲ್ ಕ್ಯಾಬಿನ್ ಸರ್ ಓಕೆ ಓಕೆ ಸ್ಲೀಪರ್ ಬರಲ್ಲ ಸ್ಲೀಪರ್ ಬರಲ್ಲ ಸರ್ ಸ್ಲೀಪರ್ ಕ್ಯಾಬಿನ್ ಬರಲ್ಲ ನೋಡ್ತಾ ಇರಬಹುದು ಗಾಡಿದು ಕಂಡೀಷನ್ ಎಲ್ಲಾ ಹೇಗಿದೆ ಅಂತ ಮಾಡೆಲ್ ಸರ್ ಇದು ಸರ್ ಇದು ನಿಮಗೆ 21 ಮಾಡೆಲ್ ಸರ್ 2021 ಹೌದು ಓಕೆ 2 ವರ್ಷ ಹಳೆ ಗಾಡಿ चेना जेके टायर हाकसवर कस्टमर टेस्ट ड्रिवन आगे सर लारी सर निम्बे 120,000 रनिंग आगे सर 120,000 ड्रिवन आगे गाड़ी नीट है सर टायर हारू ओके सर मुगस ಇನ್ಶೂರೆನ್ಸ್ ಫ್ರೆಶ್ ಇರುತ್ತಾ ಹಾ ಫ್ರೆಶ್ ಬರುತ್ತೆ ಓಕೆ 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 ಮತ್ತೆ ನೆಕ್ಸ್ಟ್ ಇದ್ಯಾ ಸರ್ ಇದು ಟಾಟಾ ಇದು ನಿಮಗೆ ಟಾಟಾ 1412 ಅಂತ ಹೇಳಿ ಸರ್ ಹಾ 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 ಇದು 2021 ಮಾಡೆಲ್ 2021 ನೇ ಮಾಡೆಲ್ ಹೌದು ಹಾ ಇದು ನಾವು 13.5 ಲಕ್ಷ ಹೇಳ್ತೇವೆ ಸರ್ 13.5 ಲಕ್ಷ ಹೌದು 13 ಲಕ್ಷನ 13.5 ಲಕ್ಷ 13.5 ಲಕ್ಷ ಸರ್ ಹಾ ಹಾ ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ಹೆಚ್ಚಿಗೆ ಮಾಡಿ ಕೊಡೋ ಸರ್ ಇದರಲ್ಲಿ ಸ್ವಲ್ಪ ಟೈರ್ ಕಡಿಮೆ ಇದೆ ಟೈರ್ ಹಾಕಿ ಕೊಡಬೇಕಂದ್ರೆ ಹಾಕಿ ಕೊಡ್ತೇವೆ ಸರ್ ಇಲ್ಲ ಅಂದ್ರೆ ಪ್ರೈಸಿಂಗ್ ಅಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಇಲ್ಲ ಅಂದ್ರೆ ಪ್ರೈಸಿಂಗ್ ಅಲ್ಲಿ ಸ್ವಲ್ಪ ಹೆಚ್ಚಿಗೆ ಕಮ್ಮಿ ಮಾಡಿ ಕೊಡ್ತೇವೆ ಸರ್ ಓಕೆ ಗಾಡಿದು ಕಂಡೀಷನ್ ಎಲ್ಲ ಚೆನ್ನಾಗಿದೆ ಓನರ್ಶಿಪ್ ಎಲ್ಲ ಸರ್ ಇದು ಸರ್ ಸಿಂಗಲ್ ಓನರ್ ಸರ್ ಸಿಂಗಲ್ ಓನರ್ ಗಾಡಿ ಸಿಂಗಲ್ ಓನರ್ ಫೈನಲ್ ಪ್ರೈಸ್ ಸರ್ ಸರ್ ನಿಮ್ಮ ಫೈನಲ್ ಬರ್ಲಿ ಮಾತಾಡೋ ಸರ್ ಟೈರ್ ಇಲ್ಲ ಟೈರ್ ಹಾಕಿ ಕೊಡಬೇಕಂದ್ರೆ ಒಂದು ರೇಟ್ ಇರುತ್ತೆ ಹಾ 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 ಅದೇನೇ ಅಂದ್ರೆ ಸರ್ ಫೈನಲ್ ಅಂದ್ರೆ ಫೈನಲ್ ಅಂದ್ರೆ ನಿಮಗೆ ಒಂದು 13 ಲಕ್ಷಕ್ಕೆ ಮಾಡಿ ಕೊಡೋ ಸರ್ 13 ಲಕ್ಷಕ್ಕೆಲ್ಲ ಮುಗಿಸ್ ಕೊಡ್ತೀರಾ ಹೌದು ಸರ್ ಓಕೆ ಇದಕ್ಕೆ ಎಷ್ಟು ಪೇಲೋಡ್ ಬರಬಹುದು ಸರ್ ಸರ್ ಇದು ನಿಮಗೆ 9 ಟನ್ ಪೇಲೋಡ್ ಇದೆ ಸರ್ 9 ಟನ್ ಓಕೆ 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 ಮತ್ತೆ ನೆಕ್ಸ್ಟ್ ಅಶೋಕ್ ಲೈಲ್ಯಾಂಡ್ ಇದೆಯಲ್ಲ ಸರ್ ಒಂದು ಸರ್ ಇದು ಅಶೋಕ್ ಲೈಲ್ಯಾಂಡ್ ಬಾಸ್ ಅಂತ ಹೇಳಿ 1215 ಅಂತ ಹೇಳಿ ಓಕೆ ಇದು ನಿಮಗೆ 7.5 ಟನ್ ಪಾಸಿಂಗ್ 825-20 ಟೈರ್ ಇದು 7.5 ಟನ್ ಪಾಸಿಂಗ್ ಬರುತ್ತಾ 7.5 ಟನ್ ಪಾಸಿಂಗ್ ಓಕೆ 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 ಟೈರ್ಸ್ ಎಲ್ಲ ಚೆನ್ನಾಗಿದೆ ತುಂಬಾ ನೀಟಾಗಿ ಮೇಂಟೇನ್ ಮಾಡೋರೆ ಕಂಡೀಷನ್ ನೋಡ್ತಾ ಇರಬಹುದು ಬಾಡಿ ಲೈನ್ ಎಲ್ಲ ಓನರ್ಶಿಪ್ ಸರ್ ಇದು ಸಿಂಗಲ್ ಓನರ್ ಸರ್ ಸಿಂಗಲ್ ಓನರ್ ಸಿಂಗಲ್ ಓನರ್ ಪ್ರೈಸಿಂಗ್ ಸರ್ ಇದಕ್ಕೆ ನಾವು 13.5 ಲಕ್ಷ ಹೇಳ್ತೀವಿ ಸರ್ 13.5 ಲಕ್ಷ 13 ಫೈನಲ್ ಅಂದ್ರೆ ಸರ್ ಬಂದು ಗಾಡಿ ನೋಡ್ಲಿ ಸರ್ ದೊಡ್ಡ ಗಾಡಿಯಲ್ಲಿ ಫೈನಲ್ ಅಂತ ಹೇಳಿ ಹೇಳಲಿಕ್ಕೆ ಆಗಲ್ಲ ಸರ್ ಒಂದೇ ಒಂದು ಪ್ರೈಸ್ ಹೇಳಿ ಸರ್ ಈ ರೇಟಿಗೆ ಹಾಕಬಹುದು ನೀವು ಇಷ್ಟು ಕೇಳ್ತಿದ್ದೀರ ಅಂತ ಹೇಳಿ ಒಂದು 13 ಲಕ್ಷಕ್ಕೆ ಮಾಡಿ ಕೊಡೋ ಸರ್ ಇದು 13 ಲಕ್ಷನಾ 13 ಲಕ್ಷ ಸರ್ ಹೆಚ್ಚು ಕಡಿಮೆ ಆಗುತ್ತೆ ಅದರಲ್ಲೂ ಸರ್ ಬರ್ಲಿ ಗಾಡಿ ನೋಡ್ಲಿ ಮತ್ತೆ ನೋಡು ಏನಾದರೂ ಮಾಡ್ಲಿಕ್ಕೆ ಆಗೋದಾದ್ರೆ ಮಾಡಿ ಕೊಡ್ತೀವಿ ಸರ್ ಓಕೆ ಮತ್ತೆ ನೆಕ್ಸ್ಟ್ ಇಲ್ಲೊಂದು ಟಾಟಾ ಗಾಡಿ ಇದೆಯಲ್ಲ ಸರ್ ಇದು ಸರ್ ಇದು 1109 ಅಂತ ಹೇಳಿ 825-20 ಹಾ ಹಾ ಇದು ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಆ 4 ಟೈರ್ ಸರ್ ಓಕೆ ಇದು ನಿಮಗೆ 8.5 ಟನ್ ಪಾಸಿಂಗ್ ಸರ್ 8 ಟನ್ ಆ 8.5 ಇದೆ ಸರ್ 8.5 ಟನ್ ಓಕೆ 8.5 ಇದೆ ಸರ್ ಟೈರ್ಸ್ ಎಲ್ಲಾನು ಚೆನ್ನಾಗಿದೆ ನೋಡ್ತಾ ಇರಬಹುದು ಹೇಗಿದೆ ಅಂತ ಮತ್ತೆ ಇದು ದೊಡ್ಡ ಗಾಡಿನಾ ಸರ್ ಇದು ಇದೊಂದು ದೊಡ್ಡ ಗಾಡಿ ಸರ್ 8.5 ಟನ್ ಪಾಸಿಂಗ್ ವೀಲ್ ಸರ್ ಎಷ್ಟು ವೀಲ್ ಬರುತ್ತೆ ಇದರಲ್ಲಿ 6 ವೀಲ್ ಸರ್ 6 ವೀಲ್ ಆ ಹೌದು ಹಾ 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 ಪ್ರೈಸಿಂಗ್ ಇನ್ಶೂರೆನ್ಸ್ ಎಫ್ಸಿ ಫ್ರೆಶ್ ಬರುತ್ತೆ ಸರ್ ಲ್ಯಾಪ್ಸ್ ಇದೆ ಓಕೆ ಪ್ರೈಸಿಂಗ್ ಏನು ಹೇಳ್ತಾ ಇದ್ದೀರಾ ಸರ್ ಸರ್ ಇದಕ್ಕೆ ನಾವು 12.5 ಲಕ್ಷ ಹೇಳ್ತೀವಿ ಸರ್ BS4 ಗಾಡಿ ಸರ್ ಇದು ಓಕೆ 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 12.5 ಲಕ್ಷ ಫೈನಲ್ ಅಂದ್ರೆ ಮಾಡಿ ಕೊಡೋ ಸರ್ ಫೈನಲ್ ಅಂದ್ರೆ ಗಾಡಿ ಬಂದು ನೋಡ್ಲಿ ಸಿಕಮ್ಮಿ ಮಾಡಿ ಕೊಡೋ ಸರ್ ಒಂದು ಪ್ರೈಸ್ ಹೇಳ್ಬಿಡಿ ಸರ್ ಸರ್ ಒಂದು ನಿಮಗೆ 12 ಲಕ್ಷಕ್ಕೆ ಮಾಡಿ ಕೊಡೋ ಸರ್ 12 ಲಕ್ಷ 12 ಲಕ್ಷ 12 ಲಕ್ಷಕ್ಕೆಲ್ಲ ಈ ಡೀಲ್ ನೂ ಕ್ಲೋಸ್ ಮಾಡಿ ಕೊಡ್ತೀರಾ ಅಂಡ್ ಅದರಲ್ಲೂ ನೆಗೋಷಿಯಬಲ್ ಇರುತ್ತೆ ಸರ್ ಬರ್ಲಿ ಗಾಡಿ ನೋಡ್ಲಿ ಮುಂದೆ ಅವರಿಗೆ ಹೆಚ್ಚು ಅವರಿಗೆ ಇಷ್ಟ ಆದ್ರೆ ಸ್ವಲ್ಪ ಹೆಚ್ಚಿಗೆ ಮಾಡಿಸ್ ಕೊಡೋ ಸರ್ ಓಕೆ ಸರ್ ಫೈನಲಿ ಇಷ್ಟು ಲಾರಿಗಳು ಟಿಪ್ಪರ್ ಗಳು ಎಲ್ಲಾ ತೋರಿಸಿದಿರಾ ನಮ್ಮ ವ್ಯೂವರ್ಸ್ ಗೆ ಕಮರ್ಷಿಯಲ್ ವೆಹಿಕಲ್ಸ್ ನಲ್ಲಿ ಟ್ರಾಕ್ಟರ್ಸ್ ನ ತೋರಿಸಿದಿರಾ ಸೋ ಫೈನಲಿ ಲೋನ್ ಫೆಸಿಲಿಟಿ ಎಲ್ಲಾ ಹೇಗಿದೆ ನಿಮ್ಮ ಶೋರೂಮ್ ನಲ್ಲಿ ಸರ್ ನಮ್ಮಲ್ಲಿ ನೀವೇ ನೋಡಿದಿರಿ ಗಾಡಿ ಏನೆಲ್ಲ ಇದೆ ಅಂತ ನಮ್ಮಲ್ಲಿ 3 ವೀಲ್ ಇಂದ ಹಿಡಿದು ನಿಮಗೆ 16 ವೀಲ್ ಟ್ರೈಲರ್ ಎಲ್ಲಾ ಗಾಡಿನೂ ಮಾಡಿ ಕೊಡ್ತೀವಿ ನಮ್ಮಲ್ಲಿ ಇಲ್ಲ ಅಂದ್ರೂ ನಮ್ದು ಇನ್ನೊಂದು ಬ್ರಾಂಚ್ ಇದೆ ಅಲ್ಲಿನೂ ಇದೆ ಗಾಡಿ ಅಲ್ಲಿಂದ ಆದ್ರೂ ಮಾಡಿ ಕೊಡ್ತೀವಿ ಅಂಡ್ ಬೆಂಗಳೂರು ಅಲ್ಲಿ ಇದೆ ಅಂದ್ರೆ ಅಲ್ಲ ಸರ್ ಹಾ ಬೆಂಗಳೂರು ಅಲ್ಲಿ ಕೂಡ ಇದೆ ಹಾ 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 ಸೋ ಎಲ್ಲಾ ರೀತಿ ಲೋನ್ ಫೆಸಿಲಿಟಿನೂ ಇದೆ ಬರಿ ಬೆಂಗಳೂರು ಅವರಿಗೆ ಅಥವಾ ಬೆಂಗಳೂರು ಅವರಿಗೆ ಸಿಗುತ್ತಾ ಕಮರ್ಷಿಯಲ್ ಗಾಡಿಗೆ ನಮಗೆ ಹೈಯೆಸ್ಟ್ ಬರೋದನೇ ಹೊರಗಡೆ ಕಸ್ಟಮರ್ ಸರ್ ಹೌದು ನಾವು ಎಲ್ಲಿಗೆ ಬೇಕಾದರೂ ಲೋನ್ ಫೆಸಿಲಿಟಿ ಕೊಡ್ತೀವಿ ಟೋಟ್ ಕರ್ನಾಟಕ ಎಲ್ಲಾ ಡಿಸ್ಟ್ರಿಕ್ಟ್ ಲೋನ್ ಆಗುತ್ತೆ ಎಲ್ಲಾ ಡಿಸ್ಟ್ರಿಕ್ಟ್ ಲೋನ್ ಆಗುತ್ತೆ ಸರ್ ಕಮರ್ಷಿಯಲ್ ಗಾಡಿಗೆ ಅಂದ್ರೆ ನಿಮ್ಮ ಪ್ರೊಫೈಲ್ ಒಳ್ಳೆದ ಇರಬೇಕು ನಿಮಗೆ ಆಲ್ಮೋಸ್ಟ್ ಇನ್ನೊಂದು ಗಾಡಿ ಇದ್ರೆ ನಿಮಗೆ ಲೋನ್ ಅನ್ನು ಜಾಸ್ತಿ ಕೊಡ್ತಾರೆ ಹಾ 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 ಕಸ್ಟಮರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಆಮೇಲೆ ಸರ್ ಎಕ್ಸ್ಚೇಂಜ್ ಇರುತ್ತಲ್ಲ ನಿಮ್ಮತ್ರ ಸರ್ ಎಕ್ಸ್ಚೇಂಜ್ ಕೂಡ ಮಾಡ್ತೀವಿ ಸರ್ ಎಕ್ಸ್ಚೇಂಜ್ ಕೂಡ ಮಾಡ್ತೀರಾ ಹಳೆ ಗಾಡಿನ ಕೊಟ್ಟು ಅವರತ್ರ ಯಾವ ಬೇರೆ ಲಾರಿ ಇರುತ್ತೆ ಅದನ್ನ ಕೊಟ್ಟಬೇಕಾದ್ರೆ ಹೊಸ ಮಾಡೆಲ್ ಗಳಾರಿ ಮಾಡ್ತೀವಿ ಸರ್ ಹಾ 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 ಸೋ ಎಲ್ಲಾ ರೀತಿ ಫೆಸಿಲಿಟಿನೂ ಇದೆ ಟ್ರ್ಯಾಕ್ಟರ್ ಗೂನು ಕೂಡ ಲೋನ್ ಬೇಕಂದ್ರೆ ಸಿಗುತ್ತೆ ಎಲ್ಲದಕ್ಕೂ ಸಿಗುತ್ತೆ ಸರ್ ಕಮರ್ಷಿಯಲ್ ಗಾಡಿಗೆ ಆಮೇಲೆ ಸರ್ ಇವಾಗ ಈ ಟ್ರ್ಯಾಕ್ಟರ್ ಗಳನ್ನೆಲ್ಲ ತಗೊಳ್ಳೋದಾದ್ರೆ ಕೆಲವೊಬ್ಬರು ಎಲ್ಲ ಶಿವಮೊಗ್ಗ ಅಲ್ಲಿ ಇಲ್ಲಿಂದ ಬಂದಿರ್ತಾರೆ
ಅವರು ಇಲ್ಲಿಂದ ನಾನು ಓಡಿಸ್ಕೊಂಡು ಹೋಗಕಾಗಲ್ಲ ಡ್ರೈವರ್ ಫೆಸಿಲಿಟಿ ಏನಾದರೂ ಮಾಡ್ಕೊಡ್ತೀರಾ ಬೇಕು ಅಂದ್ರೆ ಅದನ್ನು ಮಾಡಿಕೊಡ್ತೇವೆ ಮಾಡ್ಕೊಡ್ತೀರಾ ಡ್ರೈವರ್ ಚಾರ್ಜ್ ಏನಿದೆ ಅದು ಅವರು ಕೊಟ್ಟರೆ ಆಯ್ತು ಸರ್ ಕಸ್ಟಮರ್ ಇಲ್ಲ ಅಂದ್ರೆ ಫ್ಯೂಲ್ ಚಾರ್ಜಸ್ ಅದೆಲ್ಲ ಚಾರ್ಜಸ್ ಡ್ರೈವರ್ ಚಾರ್ಜಸ್ ಮತ್ತೆ ಟೋಲ್ ಚಾರ್ಜಸ್ ಅದು ಕಸ್ಟಮರ್ ಪ್ರೊವೈಡ್ ಮಾಡಿದ್ರೆ ಡ್ರೈವರ್ ಅನ್ನು ನಾವು ಕೊಡ್ತೇವೆ ಸರ್ ಓಕೆ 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 ಸೋ ಎಲ್ಲಾ ರೀತಿಯ ಫೆಸಿಲಿಟೀಸ್ ಕೂಡ ಇದೆ ಫೈನಲಿ ಸರ್ ನಿಮ್ಮ ಶೋರೂಮ್ ನ ಲೊಕೇಶನ್ ಒಂದ್ಸಲ ಹೇಳಿಬಿಡಿ ಸರ್ ನಮ್ಮ ವ್ಯವಸ್ಥೆ ಸರ್ ನಮ್ಮದು ಮಂಗಳೂರು ನಿಯರ್ ಬೈ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ ನಿಮಗೆ ಹಾ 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 ನಮ್ಮ ಹತ್ರದಲ್ಲಿ ದ್ವಾರ ಹೋಟೆಲ್ ಅಂತ ಇದೆ ಓಕೆ ಓಕೆ ಅಲ್ಲಿ ಕಾಣುತ್ತಲ್ಲ ಸರ್ ಆಮೇಲೆ ಬೈಕಂಪಾಡಿ ಬಸ್ ಸ್ಟ್ಯಾಂಡ್ ಇಂದ ಒಂದು 5 ನಿಮಿಷದ ವಾಕ್ 5 ನಿಮಿಷದ ವಾಕ್ ನಮ್ಮ ಲೋಕಲ್ ಬಸ್ ಬಂದ್ರೆ ಇಲ್ಲೇ ಬಸ್ ಸ್ಟಾಪ್ ಕೊಡುತ್ತೆ ನೋಡಿ ಇಲ್ಲೇ ನಿಲ್ಲುತ್ತೆ ಬಸ್ ಸ್ಟಾಪ್ ಹಾ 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 ಇಲ್ಲೇ ಇಳಿದ್ರೆ ಇತ್ತು ಚಿತ್ರಾಪುರ ಅಂತ ಹೇಳಿದ್ರೆ ಇಲ್ಲೇ ಇಳಿಸ್ತಾರೆ ಓಕೆ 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 ನಮ್ಮ ಶೋರೂಮ್ ಮುಂದಗಡೆನೆ ಸ್ಟಾಪ್ ಇದೆ ಸರ್ ಆಲ್ಮೋಸ್ಟ್ ಮಂಗಳೂರಿಂದ ಒಂದು 9 ಕಿಲೋಮೀಟರ್ ಇರಬಹುದು ಸರ್ ನಿಮ್ಮ ಶೋರೂಮ್ ಸರ್ ನಮ್ಮ ಮಂಗಳೂರು ಜಂಕ್ಷನ್ ಇಂದ 9 ಕಿಲೋಮೀಟರ್ ಇದೆ ಸರ್ ಹಾ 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 ಕರ್ನಾಟಕ ಮೋಟಾರ್ ಡಾಟ್ ಕೋ ಅಂತ ಗೂಗಲ್ ಮ್ಯಾಪ್ ಹಾಕಿದ್ರೆ ನಿಮಗೆ ಲೊಕೇಶನ್ ತೋರಿಸುತ್ತೆ ಡೈರೆಕ್ಷನ್ಸ್ ಬಂದ್ಬಿಡುತ್ತೆ ಆರಾಮಾಗಿ ಮ್ಯಾಪ್ ಹಾಕೊಂಡು ಬಂದ್ಬಿಡ್ಬೋದು ಡೈರೆಕ್ಟ್ ಶೋರೂಮ್ಗೆ ಅಥವಾ ನಾನು ನಿಮಗೆ ಜಿ ಪಿ ಎಸ್ ಲಿಂಕು ಕೊಟ್ಟಿರ್ತೀನಿ ಸರ್ ಆ್ಯಂಡ್ ಸರ್ ಇಷ್ಟೊತ್ತವರೆಗೂ ಡೀಟೇಲ್ಸ್ ಕೊಟ್ಟಿದ್ದೀರಾ ಪ್ರೈಸಿಂಗ್ ಎಲ್ಲ ನೆಗೋಸಿಯಬಲ್ ಆಗುತ್ತಲ್ಲ ಎಲ್ಲ ಗಾಡಿಗಳದ್ದು ಗಾಡಿ ನೋಡಲಿ ಬಂದು ನೋಡಲಿ ಅವ್ರಿಗೆ ಇಷ್ಟ ಆದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸಿಕೊಡೋ ಸರ್ ಮಾಡಿಸ್ಕೊಡ್ಲೇಬೇಕು ಸರ್ ಸರ್ ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ನಮ್ಮ ಚಾನಲ್ ಹೆಸರು ಹೇಳಿ ಬಂದ್ಬಿಟ್ಟು ಈ ಥರ ಚಾನಲಿಂದ ಬಂದಿದ್ದೀವಿ ಅಂತ ಅವಾಗ ಒಳ್ಳೆ ಪ್ರೈಸಿಂಗ್ನಲ್ಲಿ ಮಾಡಿಕೊಡ್ತಾರೆ ನಮ್ಮ ಸರ್ ಆ್ಯಂಡ್ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಇಷ್ಟೊತ್ತವರೆಗೂ ಡೀಟೇಲ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸರ್ ನೀವಿನ್ನೂ ಆಟೋಮೊಬೈಲ್ಸ್ ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಸೊ ನಾನು ಅಪ್ಡೇಟ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ